ಜಂಗಲ್ ಸಿಸ್ಟಮ್ ಮಾಡಿದಾಗ ಕೆಲವರು ನಮ್ಮನ್ನ ಹುಚ್ಚರು ಅಂತ ಹೇಳಿ ಅಂದ್ಬಿಟ್ರು. ತುಂಬಾ ಹಣ ಇನ್ವೆಸ್ಟ್ ಮಾಡಿದೀವಿ, ಅದಕ್ಕೆ ನಮ್ದು ಆರ್ಗ್ಯಾನಿಕ್ ಇಂತ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬಹುದು. ಕೆಲವೊಂದು ಲಾಸ್ ಕೂಡ ಆಗಿದೆ. ವಿಡಿಯೋ ಮಾಡಿದ್ಮೇಲೆ ಕಾಮೆಂಟ್ಸ್ ಅಂತೂ ಯಾಕೆ ಮಾಡಿದ್ದಾರೆ ಇದು ವೇಸ್ಟ್ ಅಂತ ಅನ್ಕೊಳ್ತಾ ಇದ್ವಿ. ವಾಟರ್ ಬರಲ್ಲ ಅಲ್ಲಿ ಬಾ. ನುಗ್ಗೆಕಾಯಿ ಸೈಜ್ ನೋಡಿ ಹೆಂಗಿದೆ, ಅಯ್ಯೋ ಪಟ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಚಿನಿಮನ್ ಸ್ಕೂಲಿಗೆ ಕಳಿಸ್ಕೊಟ್ಟೆ, ಇನ್ನೇನು ರಾಜು ಹೋಗಿ ಕರ್ಕೊಂಡು ಬರ್ತಾರೆ. ಸೊ ಹಿಂದೆ ನಾನು ಒಂದು ಫಾರ್ಮ್ ಹೌಸ್ದು ವಿಡಿಯೋ ಮಾಡಿದ್ದೆ. ತುಂಬ ಜನರು ಆ ಹಳ್ಳಿ ಮನೆ ಹೇಗೆ ಪ್ಲ್ಯಾನ್ ಮಾಡಿದ್ರಿ, ಒಳಗಡೆ ಎಲ್ಲ ಹೇಗಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳಿದರು. ಆ ವಿಡಿಯೋ ಮಾಡಿದೆ. ಸೊ ಆ ವಿಡಿಯೋ ಮಾಡಿದ್ಮೇಲೆ ಕಾಮೆಂಟ್ಸ್ ಅಂತೂ ಎಷ್ಟು ಕಾಮೆಂಟ್ಸ್ ಬಂದಿದೆ ಗೊತ್ತಾ. ನೀವು ಪಟ್ಟ ಶ್ರಮಕ್ಕೆ ಒಳ್ಳೆ ಪ್ರತಿಫಲ ಈಗ ಸಿಗ್ತಾ ಇದೆ, ನಾವು ಯಾಕೆ ಮಾಡಿದ್ದಾರೆ ಇದು ವೇಸ್ಟು ಅಂತ ಅಂದ್ಕೊಳ್ತಾ ಇದ್ವಿ. ಸೊ ಈ ಥರ ಮಾಡಿದ್ದೀರಾ, ಚೆನ್ನಾಗಿ ಮಾಡಿದ್ದೀರಾ, ಈ ಥರ ಸಾಕಷ್ಟು ಕಾಮೆಂಟ್ಸ್ಗಳು ನಿಮ್ಮಿಂದ ಬಂದಿರೋದು ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಅದೇ ರೀತಿಯಾಗಿ ಇನ್ನು ಕೆಲವರು ಕಾಮೆಂಟ್ ಮಾಡಿದರು. ಏನಪ್ಪ ಅಂದರೆ, ಒಂದು ಫ್ಯಾಮ್ಲಿ ಅಂದರೆ ಫಸ್ಟು ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡ್ತಾರೆ. ಸೊ ನೀವೇನೋ ಡಿಫ್ರೆಂಟಾಗಿ ಮನೆ ತಗೊಳ್ದೆ, ಅಂದರೆ ಮನೆ ಕಟ್ಟಿಸ್ದೆ ಫಾರ್ಮ್ ಮಾಡಬೇಕು ಅಥವಾ ಈ ಥರ ಭೂಮಿ ತೊಗೋಬೇಕು ಅಂತ ಯಾಕೆ ಅನ್ನಿಸ್ತು? ಅಷ್ಟು ಧೈರ್ಯ ನಿಮಗೆ ಹೇಗೆ ಬಂತು? ಈಗ ಸಾಧಾರಣವಾಗಿ ಅದರಿಂದ ಏನೂ ಬರೋದಿಲ್ಲ ಅಂತ ಹೇಳಿ ತುಂಬ ಜನರಿಗೂ ಗೊತ್ತು. ಸಡನ್ನಾಗಿ ಇನ್ವೆಸ್ಟ್ ಮಾಡಿಬಿಟ್ರೆ ಏನೂ ಬರಲ್ಲ. ಅದೇ ಮನೆ ಇತ್ತು ಅಂದರೆ ಮನೆ ಬಾಡಿಗೆ ಸೇವ್ ಆಗುತ್ತೆ, ಮನೆ ಸ್ವಂತ ಮನೇಲಿ ಇರ್ಬೋದು. ಸೊ ಒಂದು ಆಸ್ತಿ ಅನ್ನೋದಿರುತ್ತೆ. ಆದರೆ ನೀವು ಸಡನ್ನಾಗಿ ಯಾಕೆ ಭೂಮಿ ತೊಗೊಂಡ್ರಿ? ಅದು ಕೂಡ ಅದೇನು ಮನೆ ಹತ್ರನೂ ಇಲ್ಲ, ಅಷ್ಟು ದೂರ ಹಳ್ಳಿಯಲ್ಲಿದೆ. ಸೊ ನಾವು ಕೂಡ ಈಗ 1 ಎಕರೆ ಭೂಮಿ ತೊಗೋಬೇಕು, 1-2 ಎಕರೆ ಭೂಮಿ ತೊಗೋಬೇಕು ಅಂದರೆ ಅದನ್ನ ಮೇಂಟೆನೆನ್ಸ್ ಎಲ್ಲ ಹೆಂಗೆ ಮಾಡಬೇಕು, ನೋಡ್ಕೊಳ್ಳೋರು ಯಾರು ಅಂತ ಯೋಚನೆ ಬಂದುಬಿಡುತ್ತೆ. ಹಾಗಾಗಿ ನಾವು ಮುಂದೆ ಹೋಗೋದಿಲ್ಲ. ನಿಮಗೆ ಅಷ್ಟು ಧೈರ್ಯ ಮಾಡಿ ಹೇಗೆ ತಗೊಂಡ್ರಿ, ಯಾಕೆ ಅದನ್ನು ತೊಗೊಂಡ್ರಿ, ಎಷ್ಟು ಎಕರೆ ಭೂಮಿ ಇದೆ, ಅದಕ್ಕೆ ಎಷ್ಟು ಖರ್ಚಾಯಿತು, ಈ ಥರ ಸಾಕಷ್ಟು ಕಾಮೆಂಟ್ಸ್ಗಳು ನನಗೆ ಇವಾಗಲೂ ಬರ್ತಾ ಇರತ್ತೆ. ಸೊ ಆ ವಿಡಿಯೋ ಮಾಡಿದ್ಮೇಲಂತೂ ಈ ಡೌಟ್ಸ್ ತುಂಬ ಜನರಿಗೆ ಇದ್ದೇ ಇದೆ. ನೀವು ಫಾರ್ಮ್ ಹೌಸ್ ಟೂರ್ ಮಾಡಿದ್ರಿ, ಈಗ ಫಾರ್ಮ್ ಟೂರ್ ಕೂಡ ಮಾಡಿ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲಾಗಿ ನಮಗೂ ಹೇಳಿ. ಮುಂದೆ ನಾವು ಏನಾದರೂ ತೊಗೊಳೋದಿತ್ತು ಅಂದರೆ ನೀವು ಯಾಕೆ ತೊಗೊಂಡ್ರಿ ಅನ್ನೋದು ಯೋಚನೆ ನಮಗೂ ಇದೆ. ನಾವು ಕೂಡ ತೊಗೋಬೇಕು ಅಂದರೆ ಒಂದು ಐಡಿಯಾ ಸಿಗುತ್ತೆ, ಹೆಲ್ಪ್ ಆಗುತ್ತೆ, ತುಂಬ ಜನರಿಗೆ ಒಂದು ಐಡಿಯಾ ಬರುತ್ತೆ ಅಂತ ಹೇಳಿ ಸಾಕಷ್ಟು ಜನರು ಕಮೆಂಟ್ಸ್ ಮಾಡಿ ಕೇಳ್ತಾಯಿದ್ರು. ಸೊ ಅದಕ್ಕಾಗಿ ಹೌದಲ್ವಾ, ನಮ್ಮ ಫಾರ್ಮ್ ಟೂರ್ ಕೂಡ ಒಂದು ಸಲ ಮಾಡಿಬಿಡೋಣ. ಯಾಕೆಂದರೆ ನಾನು ತುಂಬ ಶ್ರಮ ಪಟ್ಟಿದ್ದೀವಿ, ತುಂಬ ಹಣ ಇನ್ವೆಸ್ಟ್ ಮಾಡಿದ್ದೀವಿ, ಅದಕ್ಕೆ ಕೆಲವೊಂದು ಲಾಸ್ ಕೂಡ ಆಗಿದೆ. ಸೊ ಅದೆಲ್ಲದನ್ನು ನಾನು ನಿಮ್ಮ ಜೊತೆ ಈ ವ್ಲಾಗ್ನಲ್ಲಿ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನೂ ಮಧ್ಯಾಹ್ನದ ಅಡುಗೆ ಆಗಿಲ್ಲ, ಟಿಫಿನ್ ಒಂದೇ ತಿಂದಿದ್ದೀವಿ. ಸೊ ಈಗ ಮಧ್ಯಾಹ್ನದ ಅಡುಗೆ ರೆಡಿ ಮಾಡ್ಕೋತೀನಿ. ಊಟ ಮುಗಿಸ್ಕೊಂಡು ಚಿನಿಮಾ ಬಂದಮೇಲೆ ಎಲ್ಲರೂ ಹೊರಡೋಣ ಅಂದ್ಕೊಂಡಿದ್ದೀವಿ. ಸೊ ಹೋದ್ಮೇಲೆ ನಾನು ಅಲ್ಲಿ ನಿಮಗೆ ಡಿಟೇಲಾಗಿ ತೋರಿಸ್ಬಿಟ್ಟು ಹೇಳ್ತೀನಿ. ಪ್ರತಿಯೊಂದು ವಿಷಯನೂ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಸರಿನಾ? ಬನ್ನಿ ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇವತ್ತು ಸ್ವಲ್ಪ ಚಿಕನ್ ತರಿಸಿದ್ದೀನಿ. ಅಂದರೆ ಇದನ್ನು ಒಂದು 2 ಥರ ಮಾಡೋಣ ಅಂತ. ಸ್ವಲ್ಪ ಕರ್ರಿ ಸ್ವಲ್ಪ ಮಾಡ್ತೀನಿ, ಹಾಗೆ ನಮ್ಮ ಏರ್ ಫ್ರೈಯರ್ ಐತಲ್ಲ ಅದರಲ್ಲಿ ಸ್ವಲ್ಪ ಚಿಕನ್ ಇದು ಮಾಡಿಬಿಡೋಣ, ಗ್ರಿಲ್ ಏನಾದರೂ ಮಾಡ್ಕೊಳ್ಳೋಣ ಅಂತ. ಸೊ ಅದಕ್ಕೆ ಮ್ಯಾರಿನೇಟ್ ಮಾಡಿ ಇಟ್ಕೋತೀನಿ. ಇನ್ನು ಸ್ವಲ್ಪ ಕರ್ರಿ ಮಾಡಿಬಿಡ್ತೀನಿ ಈಗ. ಫ್ರೆಂಡ್ಸ್, ಇನ್ನು ಇತ್ತೀಚೆಗಂತೂ ಚಿನಿಮಾನ ಸ್ಕೂಲಿಂದ ಕರ್ಕೊಂಡು ಬರೋಕ್ಕೆ ಮತ್ತು ಹೊರಗಡೆ ಸಣ್ಣ ಪುಟ್ಟಕ್ಕೆಲ್ಲ ನಾನು ಕಡಿಮೆ ಹೋಗ್ತಾ ಇದ್ದೀನಿ. ರಾಜುನೇ ಕರ್ಕೊಂಡು ಬರೋದು ಎಲ್ಲ ಮಾಡ್ತಾಯಿದ್ದಾರೆ ನೋಡಿ. ಒಂದು ಕಡೆ ಅಡುಗೆ ಕೂಡ ರೆಡಿ ಆಗ್ತಾಯಿದೆ. ಅವಳು ಬರೋ ಅಷ್ಟೊತ್ತಿಗೆ ನಾನು ಅಡುಗೆ ರೆಡಿ ಮಾಡ್ಕೊಂಬಿಡ್ತೀನಿ. ಯಾಕೆಂದರೆ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಆಟಾಡಿ ಮಲ್ಕೊಂಬಿಡ್ತಾಳೆ ಅವಳು. ಇದು ಬಂದುಬಿಟ್ಟು ಸ್ವಲ್ಪ ಗ್ರೀನ್ ಚಿಕನ್ ಕರ್ರಿ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ. ಇನ್ನು ಚಿನಿಮಾಗೆ ಜಾಸ್ತಿ ಮಸಾಲೆ ಇರೋವಂಥದ್ದನ್ನು ಕೊಡೋದಿಲ್ಲ ಅನ್ನೋದಕ್ಕಿಂತ ಅವಳು ತಿನ್ನೋದಿಲ್ಲ ಇಷ್ಟಪಟ್ಬಿಟ್ಟು. ಸೊ ಅವಳಿಗೆ ಜಾಸ್ತಿ ಆಯಿಲ್ ಮಸಾಲ ಇರೋದು ಇಷ್ಟ ಆಗೋದಿಲ್ಲ. ಅದು ಅಲ್ಲದೆ ಈಗ ನಾನು ಪ್ರೆಗ್ನೆಂಟ್ ಬೇರೆ ಇದ್ದೀನಲ್ವ, ಸೊ ಈ ಮಸಾಲೆ ಎಲ್ಲ ಸ್ವಲ್ಪ ಕಡಿಮೆನೇ ಮಾಡಿದ್ದೀನಿ. ನನಗೂ ಡೈಜೆಷನ್ ತೊಂದರೆ ಆಗುತ್ತೆ ಅನ್ನೋದಕ್ಕೆ ಲೈಟಾಗಿ ಮಸಾಲ ಹಾಕ್ತೀವಿ ಅಷ್ಟೇ. ಸೊ ಇನ್ನೇನು ಅಡುಗೆ ರೆಡಿ ಆಯಿತು. ಚಿನಿಮಾಗೆ ಬಂದುಬಿಟ್ಟು ಸ್ವಲ್ಪ ಗೋಡಂಬಿ, ಟೊಮೆಟೊ ಎಲ್ಲ ಹಾಕಿ ಟೊಮೆಟೊ ಬಾತ್ ಥರ ರೆಡಿ ಮಾಡಿದ್ದೀನಿ. ಇನ್ನು ನಮಗೆ ಬಂದುಬಿಟ್ಟು ಕುಷ್ಕ ಮತ್ತು ಅದ್ರ ಜೊತೆ ಚಿಕನ್ನು, ಸ್ವಲ್ಪ ಸ್ಯಾಲಡ್. ಫ್ರೆಂಡ್ಸ್, ಇನ್ನು ಈಗ ತಾನೇ ಊಟ ಮುಗಿಸ್ಕೊಂಡ್ವಿ ಎಲ್ಲರೂ. ಸೊ ತೋಟದ ಹತ್ರ ಹೋಗೋಣ ಅಂದ್ಕೊಂಡಿದ್ದೀವಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಫೇಸ್ ವಾಶ್ ಮಾಡಿಕೊಂಡು ರೆಡಿಯಾಗಿ ಹೋಗೋಣ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಾನು ಹೆಚ್ಚಾಗಿ ಬಂದ್ಬಿಟ್ಟು ಡರ್ಮಾವ್ಯೂ ಹೈಡ್ರಾ ಕ್ಲಿನ್ಸರ್ನ ಯೂಸ್ ಮಾಡ್ತೀನಿ. ಯಾಕೆ ಅಂದರೆ ಇದರಲ್ಲಿ ಟಾಕ್ಸಿನ್ಸ್, ಹಾರ್ಮ್ಫುಲ್ ಕೆಮಿಕಲ್ಸ್ ಏನೂ ಇರೋದಿಲ್ಲ. ಸೊ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಇದು ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಹಾರ್ಮ್ಫುಲ್ ಕೆಮಿಕಲ್ಸ್ ಏನೂ ಇರೋದಿಲ್ಲ ಅಲ್ವಾ. ಅದಕ್ಕಾಗಿ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಅಂತಲೇ ಅಲ್ಲ, ಸೊ ನಾನು ಸುಮಾರು ವರ್ಷಗಳಿಂದ ಯೂಸ್ ಮಾಡ್ಕೊಳ್ತಾ ಬಂದಿದ್ದೀನಿ. ಎಲ್ಲರೂ ಯೂಸ್ ಮಾಡ್ಕೋಬಹುದು. ಫಸ್ಟ್ ಇದರಿಂದ ನಾನು ಫೇಸ್ ವಾಶ್ ಮಾಡ್ಕೋತೀನಿ. ಮೇಕಪ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಅಥವಾ ಸ್ಕಿನ್ ಕೇರ್ನಲ್ಲಿ ಕ್ಲಿನ್ಸಿಂಗ್ ಮಾಡ್ಕೊಳ್ಳೋದಕ್ಕೆ ಇದು ಒಂದು ಒಳ್ಳೆ ಪ್ರಾಡಕ್ಟ್. ಇದನ್ನ ನೀವು ಡೈಲಿ ಫೇಸ್ ವಾಶ್ ತರ ಯೂಸ್ ಮಾಡ್ಕೋಬಹುದು. ಈ ಪ್ರಾಡಕ್ಟ್ಸ್ ಎಲ್ಲ ಸ್ಕಿನ್ ಟೈಪ್ ಅವರಿಗೂ ಸೂಟಬಲ್ ಆಗುತ್ತೆ. ಸೆನ್ಸಿಟಿವ್ ಸ್ಕಿನ್ ಅವ್ರಿಗೂ ಕೂಡ ಸೂಟ್ ಆಗುತ್ತೆ. ಸ್ಕಿನ್ ಅನ್ನ ಡ್ರೈ ಆಗದಂತೆ ನೋಡಿಕೊಂಡು ಬ್ರೇಕ್ಔಟ್ಸ್ ಅನ್ನ ತಡೆಗಟ್ಟುತ್ತೆ. ಇದು ಸ್ಕಿನ್ ಅನ್ನ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡುತ್ತೆ ನೋಡಿ. ಸೊ ಈಗ ನೆಕ್ಸ್ಟ್ ನಾನು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ನ್ಯೂಟ್ರಿಡರ್ಮ್ ಅವರ ಮಾಯ್ಶ್ಚರೈಸಿಂಗ್ ಲೋಷನನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಇನ್ನು ಈ ಪ್ರಾಡಕ್ಟ್ ಕೂಡ ಅಷ್ಟೇ, ನೀವು ಮೇಕಪ್ ಮಾಡೋದಕ್ಕಿಂತ ಮುಂಚೆ ಅಥವಾ ನಿಮ್ಮ ಸ್ಕಿನ್ ಕೇರ್ ರೊಟೀನಲ್ಲಿ ಯೂಸ್ ಮಾಡ್ಕೋಬಹುದು. ಇದು ತುಂಬ ಸಾಫ್ಟ್ ಆಗಿರುತ್ತೆ, ನಾನ್ ಗ್ರೀಸಿ ಮತ್ತು ಜೆಂಟಲ್. ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ಸೂಟಬಲ್ ಆಗುತ್ತೆ. ಇದನ್ನು ಡೈಲಿ ಯೂಸ್ ಮಾಡ್ಕೋಬಹುದು. ನೋಡಿ, ಮಾಯ್ಶ್ಚರೈಸರ್ ಹಚ್ಚಿದ ಮೇಲೆ ಒಂಥರ ಜಿಡ್ಡಾಗಿ ಅಂದರೆ ಸ್ಟಿಕ್ಕಿ ಆಗಿ ಆ ಥರ ಏನೂ ಇಲ್ಲ. ಹಚ್ಕೊಂಡ ತಕ್ಷಣವೇ ಸ್ಕಿನ್ಗೆ ಬೇಗ ಅಬ್ಸರ್ವ್ ಆಗುತ್ತೆ ನೋಡಿ. ಇನ್ನು ನೆಕ್ಸ್ಟ್ ಬಂದು ಡರ್ಮಾವ್ಯೂ ಅವರ ಮಾಯ್ಶ್ಚರೈಸಿಂಗ್ ಲೋಷನನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಬಂದು ಕೈಗಳಿಗೆ ಮತ್ತು ಕಾಲುಗಳಿಗೆ ಅಪ್ಲೈ ಮಾಡಬೇಕು. ಅದು ಅಲ್ಲದೆ ಈಗ ನನಗೆ ಪ್ರೆಗ್ನೆನ್ಸಿ ಟೈಮ್ ಆಗಿರೋದ್ರಿಂದ ಸ್ಕಿನ್ ತುಂಬಾ ಡ್ರೈ ಆಗ್ತಾ ಇರುತ್ತೆ. ಇದು ಜಾಸ್ತಿ ಡ್ರೈ ಸ್ಕಿನ್ ಕಂಡೀಷನ್ಗಂತಾನೆ ಮಾಡಿದ್ದಾರೆ. ಇನ್ನು ಇದು ಬಂದು ಒಂದು ಬಾಡಿ ಲೋಷನ್, ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ಸೂಟಬಲ್ ಆಗುತ್ತೆ. ಸೊ ಇನ್ನು ಇದನ್ನ ಬಂದ್ಬಿಟ್ಟು ನೀವು ಶೇವಿಂಗ್ ಅಥವಾ ವ್ಯಾಕ್ಸ್ ಮಾಡೋದಕ್ಕಿಂತ ಮುಂಚೆ ಅಪ್ಲೈ ಮಾಡಿಕೊಂಡು ಆನಂತರ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ತುಂಬ ಸಾಫ್ಟ್ ಆಗಿರುತ್ತೆ. ಅವಾಗ ಈಸಿಯಾಗಿ ಹೇರ್ ರಿಮೂವ್ನ ಮಾಡ್ಕೋಬೋದು. ಡ್ರೈನೆಸ್ ಏನೂ ಅನ್ಸೋದಿಲ್ಲ. ಹೇರ್ ಎಲ್ಲ ತುಂಬ ಸ್ಮೂತ್ ಆಗಿ ಬಂದ್ಬಿಡುತ್ತೆ ನೋಡಿ. ಈ ಥರ ಅಪ್ಲೈ ಮಾಡ್ಕೋಬೇಕು. ಇನ್ನು ಈ ಲೋಷನ್ ಬಂದ್ಬಿಟ್ಟು ಸ್ವಲ್ಪ ತಿಕ್ಕಾಗಿರುತ್ತೆ. ಡ್ರೈ ಸ್ಕಿನ್ ಇರೋರ್ಗಂತೂ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಈಗ ನಾನಿಲ್ಲಿ ತೋರಿಸಿದ 3 ಪ್ರಾಡಕ್ಟ್ಸ್ಗಳು ಕೂಡ ಆಸ್ಟ್ರೇಲಿಯನ್ ಮೇಡ್. ಫ್ರೆಂಡ್ಸ್, ನಿಮಗೂ ಕೂಡ ಈ 3 ಪ್ರಾಡಕ್ಟ್ಸ್ ಬೇಕು ಅಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ಹೋಗ್ಬಿಟ್ಟು ಬೈ ಮಾಡ್ಕೋಬೋದು. ಹಾಗೆ ನಿಮಗೆ ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತು ನೈಕಾ, ಪರ್ಪಲ್ ಈ ಎಲ್ಲ ವೆಬ್ಸೈಟ್ನಲ್ಲಿ ಕೂಡ ಸಿಗುತ್ತೆ. ಬೇಕು ಅಂದರೆ ಅಲ್ಲಿ ಕೂಡ ಹೋಗ್ಬಿಟ್ಟು ಬೈ ಮಾಡ್ಕೋಬೋದು. ಸೊ ಇನ್ನು ಈಗ ಚಿನಿಮಾನ ಕೂಡ ರೆಡಿ ಮಾಡಿಬಿಟ್ಟು ಹೊರಡಬೇಕು ತೋಟದ ಹತ್ರ. ಅದು ಅಲ್ಲದೆ ಇವತ್ತು ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ಇನ್ನೇನು ನಮ್ಮ ತೋಟದ ಹತ್ರ ಬಂದ್ವಿ. ಸೈಡಿಂದ ನೋಡಿ ನಮ್ಮ ತೋಟ ಎಷ್ಟು ದೊಡ್ಡದಾಗಿ ಕಾಣುತ್ತೆ. ಅಲ್ಲಿ ಗ್ರೀನ್ ಫೆನ್ಸ್ ಇದೆ ಅಲ್ವಾ, ಅದಿಷ್ಟು ನಮ್ಮ ಫಾರ್ಮು. ಅಲ್ಲಿ ಎಂಟ್ರೆನ್ಸಲ್ಲಿ 2 ರೂಮ್ ಕಾಣಿಸ್ತಾ ಇದೆ ಅಲ್ವಾ, ನಮ್ಮ ತೋಟದಲ್ಲಿ ಕೆಲಸ ಮಾಡ್ತಾರಲ್ವಾ, ಸೊ ಅವ್ರಿಗೋಸ್ಕರ ಹಾಗೆ ನಮಗೋಸ್ಕರ ಅಂತ ಹೇಳಿ ಆ ರೂಮನ್ನು ಕಟ್ಸಿದ್ದೀವಿ. ಫ್ರೆಂಡ್ಸ್, ಹಳೆ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ ನಮ್ಮ ಫಾರ್ಮ್ ಹೌಸಲ್ಲಿ ಇರುವಂತಹ ಮನೆ ಹೇಗೆ ಪ್ಲ್ಯಾನ್ ಮಾಡಿದ್ವಿ, ಅದಕ್ಕೆ ಎಷ್ಟು ಖರ್ಚಾಯಿತು, ಯಾವ ಥರ ಇದೆ, ಅದೆಲ್ಲದ್ರದ್ದನ್ನ ತೋರಿಸಿದ್ದೆ. ಸೊ ಈಗ ನೀವು ಫಾರ್ಮ್ ಬಗ್ಗೆ ತೋರಿಸಿ ಅಂತ ಕೇಳಿದ್ರಲ್ವ, ಫಾರ್ಮಲ್ಲಿ ಹೇಗೆ ಪ್ಲ್ಯಾನ್ ಮಾಡಿದ್ವಿ, ಏನೆಲ್ಲ ಗಿಡಗಳನ್ನ ಹಾಕಿದ್ದೀವಿ, ಸೊ ಅದ್ರ ಬಗ್ಗೆ ಡೀಟೇಲಾಗಿ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ನಾವು ಇದನ್ನು ತಗೊಳ್ಳೋದಕ್ಕಿಂತ ಮುಂಚೆ ಫುಲ್ ತಗ್ನಲ್ಲಿ ಎಲ್ಲ ಗಿಡಗಳೆಲ್ಲ ಅದು ಇದು ಬೆಳೆದ್ಬಿಟ್ಟು ಒಂಥರ ಇತ್ತು. ನಾವು ಅದಕ್ಕೆ ಮಣ್ಣನ್ನು ಹಾಕಿಸಿ ಸುಮಾರು ಸಾವಿರಾರು ಗಟ್ಟಲೆ ಟ್ರ್ಯಾಕ್ಟರ್ ಮಣ್ಣನ್ನು ಹಾಕಿಸಿ ಒಂದು ಲೆವೆಲ್ಗೆ ಮಾಡ್ಕೊಂಡ್ವಿ ನೋಡಿ. ಬಿಫೋರ್ ಹೀಗಿತ್ತು, ಈಗ 10 ಮಂತ್ಸ್ ಆಗಿದೆ, ಹೇಗಾಗಿದೆ ನೋಡಿ. ಫ್ರೆಂಡ್ಸ್, ಫಸ್ಟು ಡ್ರೋನ್ ಶಾಟಲ್ಲಿ ನಮ್ಮ ತೋಟ ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ. ಒಳ್ಳೆ ಕಾಡ್ ಥರ ಇದೆ ಅಲ್ವಾ. ಸುತ್ತಲೂ ಇರುವಂತಹ ಜಾಗ ತಗ್ಗಲ್ಲಿದೆ, ನಮ್ಮದು ಸ್ವಲ್ಪ ಎತ್ತರದಲ್ಲಿದೆ. ಸೊ ಇದು ನಮ್ಮ ಫಾರ್ಮ್ ಎಂಟ್ರೆನ್ಸು. ಮುಂದೆ ಬಂದ್ಬಿಟ್ಟು ಒಂದು ಚಿಕ್ಕ ಕಾಂಪೌಂಡ್ ಥರ ಕಟ್ಸ್ಕೊಂಡಿದ್ದೀವಿ. ಸೊ ಮುಂದ್ಗಡೆ ನೆರಳಿಗಾಗಿ ಇದು ಗಸಗಸೆ ಮತ್ತು ಕೆಲವೊಂದು ಬಿದಿರು ಗಿಡಗಳನ್ನು ಹಾಕಿದ್ದೀವಿ. ಇಲ್ಲಿ ಒಂದು ಗಸಗಸೆ ಗಿಡ ಹಾಕಿದ್ದೀವಿ, ಅಂದರೆ ನೆರಳಿಗೋಸ್ಕರ ಅಂತ. ಅದಕ್ಕೆ ಸಪೋರ್ಟ್ಗೆ ಇಲ್ಲಿ ಸುತ್ತಲೂ ಹಿಂಗೆ ಕಟ್ಟಿಗೆ ಇಡ್ತಾರಲ್ವಾ, ಅದೇ ಎತ್ತರ ಬೆಳೆದ್ಬಿಟ್ಟಿದೆ ನೋಡಿ, ಎಷ್ಟು ದೊಡ್ಡದು ಬೆಳೆದ್ಬಿಟ್ಟಿದೆ. ಸೊ ನೆರಳಿಗೆ ಹಾಕಿದ್ದೀವಿ ರೋಡ್ ಸೈಡಲ್ಲಿ, ಅಂದರೆ ಇಲ್ಲಿ ಕಾರ್ ಏನಾದರೂ ಪಾರ್ಕ್ ಮಾಡಲಿಕ್ಕೆ ಚೆನ್ನಾಗಿರತ್ತೆ ಅಂತ ಹೇಳಿ. ಆ್ಯಂಡ್ ಈ ಕಡೆ ಕೆಲವೊಂದು ಗಿಡಗಳನ್ನ ಹಾಕಿದ್ದೀವಿ. ಲಾಸ್ಟಿಗೆ ಅದು ಬಿದಿರು ಹಾಕಿದ್ದೀವಿ. ಇನ್ನು ಆ ಕಡೆ ಕೂಡ ಅಷ್ಟೇ, ಕೆಲವೊಂದು ಬಿದಿರು ಮತ್ತು ಇದು ಗಸಗಸೆ ಗಿಡ ಜಸ್ಟ್ ನೆರಳಿಗೆ ಅಂತ ಹಾಕಿದ್ದೀವಿ. ಕೆಲವೊಂದು ಕುರಿಗಳೆಲ್ಲ ಬಂದು ತಿನ್ಕೊಂಡು ಹೋಗಿದೆ. ಉಳಿದಿರೋದು ಈ ಕಡೆ ಒಂದೆರಡು ಗಿಡ ಉಳಿದಿದೆ ಅಷ್ಟೇ. ಸೊ ಈಗ ಫಾರ್ಮ್ ಒಳಗಡೆ ಹೋಗೋಣ.
ಸೊ ಈಗ ಎಲ್ಲರೂ ಆರ್ಗ್ಯಾನಿಕ್ ಅಂತ ಹೇಳ್ತಾರೆ. ಸೊ ನಮ್ಮದು ಆರ್ಗ್ಯಾನಿಕ್ಕಿಂತ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಏಕೆಂದರೆ ನಾವು ಫಾರೆಸ್ಟ್ ಸಿಸ್ಟಮ್ನ ಫಾಲೋ ಮಾಡಿದ್ದೀವಿ. ಇದರಲ್ಲಿ ಯಾವುದೇ ರೀತಿಯಾದಂತಹ ಔಷಧಿ ಹಾಕೋದು, ಗಿಡಗಳಿಗೆ ಹುಳುಗಳು ಬರದೇ ರೀತಿಯಾಗಿ ಪೆಸ್ಟಿಸೈಡ್ಸ್ ಎಲ್ಲ ಯೂಸ್ ಮಾಡೋದು, ಆ ಥರದ್ದು ಏನೂ ಇಲ್ಲ. ಸೊ ನ್ಯಾಚುರಲ್ ಆಗಿ ಈಗ ನೋಡಿ ಕಾಡುಗಳಲ್ಲೆಲ್ಲ ಗಿಡಗಳು ತುಂಬ ಚೆನ್ನಾಗಿ ಬಂದಿರುತ್ತೆ. ಅದಕ್ಕೆ ಏನಾದರೂ ಔಷಧಿ ಹಾಕ್ತಾರಾ? ಏನೂ ಇಲ್ಲ, ಅದು ನ್ಯಾಚುರಲ್ ಆಗೇ ಬೆಳೆದಿರುತ್ತೆ. ಹುಳುಗಳು ಪಾಡಿಗೆ ಹುಳುಗಳು ಅದನ್ನು ತಿನ್ಕೊಂಡು ಬೆಳೀತಾ ಇರುತ್ತೆ. ಫ್ರೆಂಡ್ಸ್, ಈಗ ನಾರ್ಮಲ್ ಆಗಿ ನಾವು ಯಾವುದಾದ್ರೂ ಸೊಪ್ಪು ತರಕಾರಿ ಅಥವಾ ಈ ಥರ ದೊಡ್ಡ ದೊಡ್ಡ ಮರಗಳನ್ನೆಲ್ಲ ಬೆಳಿಬೇಕು, ಅದು ಬೇಗ ಬರಬೇಕು ಅಂತ ಹೇಳ್ಬಿಟ್ಟು ಹಲವು ರೀತಿಯಾದಂತಹ ಔಷಧಿಗಳನ್ನ ಹಾಕಿಬಿಟ್ಟು ಬೆಳೆಸ್ತೀವಿ. ಮತ್ತು ಅದು ಸುತ್ತಲೂ ಇರೋಂತಹ ಹುಲ್ಲು ಅಂದರೆ ವೀಡೆಲ್ಲ ಕ್ಲೀನ್ ಮಾಡಿಬಿಟ್ಟು ಸೊ ಅದಕ್ಕೆ ಜಾಗ ಮಾಡಿಕೊಡ್ತಿದ್ವಿ ಅಲ್ವಾ ರಾಜ? ಆದ್ಮೇಲೆ ಮತ್ತೆ ಆರ್ಗಾನಿಕ್ ಅಂತ ಬಂತು. ಇದೇನಂದ್ರೆ ನಮ್ಮ ಮನೆ ಸುತ್ತಮುತ್ತ ಅಂದ್ರೆ ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನೇ ಬಳಸಿ, ಈಗ ನವಣೆ ಅಂತ, ಬೇವಿನ ಸೊಪ್ಪು ಅಂತ, ಆಕಳದ್ದು ಅದು ಇದು ಎಲ್ಲ ಯೂಸ್ ಮಾಡಿಬಿಟ್ಟು ನಾವೇ ಓನ್ ಆಗಿ ಔಷಧಿ ಕ್ರಿಯೇಟ್ ಮಾಡಿಕೊಂಡು ನ್ಯಾಚುರಲ್ ಔಷಧಿಗಳು ಕ್ರಿಯೇಟ್ ಮಾಡಿಕೊಂಡು ಅದರಿಂದ ಗಿಡ ಬೆಳೆಸೋದು, ಅಂದ್ರೆ ಕೆಮಿಕಲ್ಸ್ ಏನಿಲ್ದಂಗ. ಈಗ ನೆಕ್ಸ್ಟ್ ಲೆವೆಲ್ ಏನು ಅಂದ್ರೆ ನಾವು ಅದನ್ನ ಆರ್ಗಾನಿಕ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ, ಹೌದಿಲ್ಲ? ಹೌದು, ನಮ್ದು ಅದೇ ಪ್ಲಾನ್ ಇತ್ತು. ಸೊ ಆರ್ಗ್ಯಾನಿಕ್ ಆಗಿ ನಾವು ಕೂಡ ಬೆಳೆಯೋಣ ಅಂತ ಹೇಳ್ಬಿಟ್ಟು ಆಗ ಮಧ್ಯದಲ್ಲಿ ನಮ್ಗೆ ಅವರು ತಮ್ಮಯ್ಯವ್ರು ಬಂದ್ಬಿಟ್ಟು ಏನಂದ್ರೆ ಫಾರೆಸ್ಟ್ ಸಿಸ್ಟಮ್ ಅಂತ ಹೇಳಿ ಅವ್ರು ಇನ್ನೂ ಒಂದು ಪರಿಚಯ ಮಾಡಿಕೊಟ್ರು. ಅದ್ರ ಬಗ್ಗೆ ನಮಗೆ ಐಡಿಯಾ ಇರಲಿಲ್ಲ ಆಕ್ಚುಲಿ ಫಸ್ಟ್. ಇದ್ರಲ್ಲಿ ಏನಂದ್ರೆ ಈಗ ಕಾಡಿನಲ್ಲಿ ನೋಡಿ ಔಷಧಿನೂ ಹಾಕಲ್ಲ, ಏನು ಮತ್ತೆ ಏನು ವೀಡು ತೆಗಿಯಲ್ಲ, ಏನು ಗಲೀಜು, ಅದು ಹುಳ ಇರುತ್ತೆ, ಜಂತುಗಳು ಇರುತ್ತೆ, ಎಲ್ಲ ಸೇರಿ ಕೂಡಿ ಬೆಳೆಯುತ್ತೆ. ಅದೇ ಸಿಸ್ಟಮ್ನ ಅವರು ಸ್ಟಡಿ ಮಾಡಿಕೊಂಡು ಇಲ್ಲಿ ಬಂದು ಹಾಕಿದ್ದಾರೆ. ಈಗ 3/4 ಎಕರೆಯಲ್ಲಿ ಸುಮಾರು ನಮಗೆ 6,000 ಗಿಡಗಳಿಗಿಂತ ಜಾಸ್ತಿ ಹಾಕಿದ್ದಾರೆ. ಅದು ಹೇಗೆ, ಏನೇನು ಹಾಕಿದ್ವಿ, ಹೆಂಗೆ ಪ್ಲಾನ್ ಮಾಡಿದ್ವಿ, ಪಕ್ಕದಲ್ಲಿ ಈಗ ಗ್ಯಾಪ್ ಇರಬೇಕು ಅಂತಾರೆ, ಎಷ್ಟು ಡಿಸ್ಟೆನ್ಸಲ್ಲಿ ಹಾಕ್ಬೇಕಂತಾರೆ, ಅದೆಲ್ಲ ಹೇಗೆ ಪ್ಲಾನ್ ಮಾಡಿದ್ವಿ ಅದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೊಂದೇನಂದ್ರೆ ನಾವು ಈ ಜಂಗಲ್ ಸಿಸ್ಟಮ್ ಮಾಡಿದಾಗ ಕೆಲವರು ನಮ್ಮನ್ನ ಹುಚ್ಚರು ಅಂತ ಹೇಳಿ ಅಂದ್ಬಿಟ್ರು. ಏನಿದು ಹುಚ್ಚ ಕೆಲಸ ಮಾಡ್ತಾ ಇದ್ದಾರೆ, ಸುಮ್ಮನೆ ವೇಸ್ಟ್ ಮಾಡ್ತಾ ಇದ್ದಾರೆ, ಹೆಂಗೆ ಬರುತ್ತೆ 1 ರೂಪಾಯಿಗೆ ಒಂದು ಗಿಡ, ಹಿಂಗೆ ಮಾಡ್ಕೊಂಡಿದ್ದೀರಲ್ಲ ಅಂತ ಹೇಳಿ. ಇವಾಗ ಅದು ಅಂದರೆ ಗಿಡಗಳೆಲ್ಲ ನೋಡಿ, ಫಸ್ಟ್ ಎಲ್ಲ ನೋಡಿಬಿಟ್ಟು ಈ ಗಿಡಗಳೆಲ್ಲ ಬರೋದಿಲ್ಲ, ಒಂದು ಹಬ್ಬ ಅಂದರೆ ಒಂದು 6 ಮಂತ್ಸ್ ನಿಲ್ಬೋದು ಅಂತ ಹೇಳ್ಬೋದು, ಆ ಥರ ಎಲ್ಲ ಮಾತಾಡ್ತಾಯಿದ್ರು. ಬನ್ನಿ ನಾನೇ ತೋರಿಸ್ತೀನಿ ಗಿಡಗಳು ಯಾವ ಥರ ಬೆಳೆದಿದೆ ಅಂತ. ಫ್ರೆಂಡ್ಸ್, ಫಸ್ಟ್ ನಾವು ಜಾಗ ಸುತ್ತಲೂ ಇದು ನೋಡಿ, ಇದನ್ನು ಜತ್ರೋಪ ಅಂತ ಹೇಳಿ ಕರೀತಾರೆ, ಸುತ್ತಲೂ ಈ ಗಿಡಗಳನ್ನ ಹಾಕ್ಸಿದ್ದೀವಿ. ಮೇನ್ ಬಂದ್ಬಿಟ್ಟು ಇದು ಒಂದು ಫೆನ್ಸ್ ರೀತಿಯಾಗೂ ಕೆಲಸ ಮಾಡುತ್ತೆ. ಹಾಗೆ ಹೊರಗಡೆಯಿಂದ ಈಗ ಕುರಿಗಳಾಗಿರ್ಬೋದು, ಆಡುಗಳಾಗಿರ್ಬೋದು ಹತ್ಬಿಟ್ಟು ತಿಂದ್ಬಿಡತ್ತಲ್ವ, ಬಟ್ ಇದನ್ನಾದರೆ ತಿನ್ನೋದಿಲ್ಲ. ಸೊ ಇದು ಫೆನ್ಸ್ ಆಗಿ ವರ್ಕ್ ಆಗುತ್ತೆ, ಒಳ್ಳೆ ಪ್ರೊಟೆಕ್ಷನ್ ಕೊಡುತ್ತೆ ಅನ್ನೋದಕ್ಕೋಸ್ಕರ. ಸೊ ಇದು ಜಾಗ ಸುತ್ತಲೂ ನಮ್ಮ 3/4 ಎಕರೆಗೂ ಕೂಡ ಇದನ್ನು ಹಾಕ್ಸಿದ್ದೀವಿ, ಬೇಲಿ ಥರ. ಸೊ ಬೇಲಿ ಥರ ಇದನ್ನು ಹಾಕ್ಸ್ಕೊಂಡಿದ್ದೀವಿ. ಇದ್ರ ನೆಕ್ಸ್ಟು ಇನ್ನು ಇದರಲ್ಲಿ ಎಲ್ಲ ಥರದ ಹಣ್ಣಿನ ಗಿಡಗಳು, ಅಂದರೆ ನಮಗೆ ಲೋಕಲಲ್ಲಿ ಸಿಗುವಂಥ ಎಲ್ಲ ಥರದ ಹಣ್ಣಿನ ಗಿಡಗಳು, ತೆಂಗಿನ ಮರ, ವಿಧವಾದಂತಹ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಅಂದರೆ ಔಷಧಿ ಗಿಡಗಳು, ವುಡ್, ಗಂಧ, ಸೊ ಈ ರೀತಿ ಹಲವಾರು ಗಿಡಗಳು ನಮ್ಮ ಫಾರ್ಮಲ್ಲಿದೆ. ಆಲ್ಮೋಸ್ಟ್ ನಮ್ಗೆ ಏನೆಲ್ಲ ಗೊತ್ತಿದೆಯೋ ಅದನ್ನೆಲ್ಲ ಪರ್ಫೆಕ್ಟಾಗಿ ಚೆನ್ನಾಗಿ ಬೆಳೆಯೋ ರೀತಿಯಾಗಿ ಪ್ಲ್ಯಾನ್ ಮಾಡಿಬಿಟ್ಟು ಹಾಕ್ಸಿದ್ದೀವಿ. ಫ್ರೆಂಡ್ಸ್, ಇನ್ನು ಇದು ಬಂದು ಯಾಕೆ ಹಾಕ್ಸಿದ್ದೀವಿ ಗೊತ್ತಾ? ಇದು ಫಸ್ಟು ನಾವು ಇದು ಲ್ಯಾಂಡ್ ಮಾಡಿಸ್ಬೇಕಾದ್ರೆ ಡೌನ್ ಇತ್ತು, ಹಿಂಗೆ ಮಣ್ಣೆಲ್ಲ ಏನಾದರೂ ಮಳೆ ಬಂತು ಅಂದರೆ ಮಣ್ಣೆಲ್ಲ ಕೊಚ್ಕೊಂಡು ಅವ್ರ ಗದ್ದೆಗಳಿಗೆಲ್ಲ ಮಣ್ಣು ಹೋಗಿಬಿಡೋದು. ಸೊ ಅವ್ರು ಭತ್ತ ಬೆಳಿಬೇಕಿತ್ತಲ್ವ, ಅದಕ್ಕಾಗಿ ಡೌನ್ ಮಾಡಿಸ್ಕೊಂಡಿದ್ದಾರೆ. ಹಿಂಗೆ ಡೌನ್ ಇರೋದ್ರಿಂದ ನೀರೆಲ್ಲ ಹೋಗಿಬಿಟ್ಟು ನಮಗೆ ಮಣ್ಣೆಲ್ಲ ತುಂಬ ವೇಸ್ಟ್ ಆಗೋದು. ಸೊ ಆ ಟೈಮ್ನಲ್ಲಿ ನಾವು ಇದನ್ನು ಹಾಕ್ಸಿದ್ವಿ. ಇದೇನಪ್ಪ ಅಂದರೆ ಮಣ್ಣನ್ನು ಹಿಡಿದಿಟ್ಕೊಳ್ಳುತ್ತೆ. ಸೊ ಮಣ್ಣು ಜಾರ್ದಂಗೆ ಹಿಡಿದಿಟ್ಕೊಳ್ಳುತ್ತೆ ನೋಡಿ. ಈ ಗಿಡಗಳು ಹಾಕ್ಸ್ದಾಗಿಂದ ಮಣ್ಣು ಹೋಗ್ತಾನೆ ಇಲ್ಲ, ಅಲ್ಲಿಗೆ ಸ್ಟಾಪ್ ಆಗಿಬಿಟ್ಟಿದೆ. ಅದಕ್ಕಾಗಿ ನಾವು ಇದನ್ನು ಹಾಕ್ಸಿದ್ವಿ. ಇದೇನು ನಮಗೆ ವೇಸ್ಟ್ ಆಗಿಲ್ಲ, ಯಾಕೆಂದರೆ ಇದನ್ನು ಕಟ್ ಮಾಡಿಸ್ಬಿಟ್ಟು ಟಾಪ್ ಹುಲ್ಲು ಹಾಕ್ಸ್ತಾ ಇದ್ದೀವಲ್ವ, ಅದನ್ನು ತೆಗೆದ್ಬಿಟ್ಟು ಇದನ್ನು ಕೂಡ ಯೂಸ್ ಮಾಡ್ಕೋಬೋದು. ಸುಮಾರು ವರ್ಷಗಳು ಬರುತ್ತಂತೆ. ಸೊ ಸ್ವಲ್ಪ ಹಾಕಿದ್ದೀವಿ, ಚೆನ್ನಾಗೇ ಇದೆ. ಅದಕ್ಕೆ ಮತ್ತೆ ಇನ್ನೂ ಕಟ್ ಮಾಡಿಸ್ಬಿಟ್ಟು ಫುಲ್ ಕವರ್ ಮಾಡಿಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಅದಕ್ಕಾಗಿ ಇದನ್ನು ಹಾಗೆ ಬಿಟ್ಟಿದ್ದೀವಿ. ಫ್ರೆಂಡ್ಸ್, ಈ 3/4 ಎಕರೆಯಲ್ಲಿ ನಾವು 76 ತೆಂಗಿನ ಮರಗಳನ್ನ ಹಾಕಿದ್ದೀವಿ. ಒಂದೊಂದು ತೆಂಗಿನ ಮರಕ್ಕೆ 10 to 15 ಫೀಟ್ ಗ್ಯಾಪ್ ಇರಬೇಕು ಅಂತ ಹೇಳ್ತಾರೆ. ಅದನ್ನೇ ನಾವು ಫಾಲೋ ಮಾಡಿದ್ದೀವಿ. ಆ 15 ಫೀಟಲ್ಲಿ ತೆಂಗಿನ ಗಿಡಕ್ಕೆ ಡಿಸ್ಟರ್ಬ್ ಮಾಡದಂತಹ ಕೆಲವೊಂದು ಹಣ್ಣಿನ ಗಿಡಗಳನ್ನು ಹಾಕ್ಕೊಂಡಿದ್ದೀವಿ.
ಇವು ಕೆಲವೊಂದು ಪಪ್ಪಾಯ ಅಂಥವು ಏನಾಗುತ್ತೆ ಅಂದರೆ ಜಲ್ದಿ ಬರುತ್ತೆ, ಜಲ್ದಿ ಹೋಗಿಬಿಡುತ್ತೆ. ಇನ್ನು ಕೆಲವೊಂದು ಗಿಡಗಳು ತುಂಬ ಹೈಟ್ ಹೋಗೋದಿಲ್ಲ, ಅಂದರೆ ಯಾವುದೇ ರೀತಿಯಾಗಿ ತೆಂಗಿನ ಮರಕ್ಕೆ ಡಿಸ್ಟರ್ಬ್ ಮಾಡೋದಿಲ್ಲ. ಹಾಗೆ ಇನ್ನು ಕೆಲವೊಂದು ಗಿಡಗಳು ತೆಂಗಿನ ಗಿಡಕ್ಕೆ ಬೇಕಾಗಿರುವಂತಹ ಗೊಬ್ಬರವನ್ನು ಒದಗಿಸುತ್ತೆ. ಫ್ರೆಂಡ್ಸ್, ಇದು ನನ್ನ ಫೇವ್ರೆಟ್ ಫ್ರೂಟ್. ನಾನು ಚಿಕ್ಕ ವಯಸ್ಸಿನಲ್ಲಿ ತುಂಬ ತಿಂತಾಯಿದ್ದೆ. ಏನಪ್ಪ ಅಂದರೆ ಇದು ನೋಡಲಿಕ್ಕೆ ಸೇಮ್ ಚಿಕ್ಕ ಚಿಕ್ಕ ಆ್ಯಪಲ್ಸ್ ಇರುತ್ತಲ್ವ, ಇಷ್ಟಿಷ್ಟೇ ಆ್ಯಪಲ್ಸು, ಫುಲ್ ಗಿಡ ಫುಲ್ ರೆಡ್ ಚೆನ್ನಾಗಿರುತ್ತೆ. ಚಿಕ್ಕ ವಯಸ್ಸಿನಲ್ಲಿ ನಾವು 1 ರೂಪಾಯಿಗೆ 2 ರೂಪಾಯಿಗೆ ತಗೊಂಡು ತಿಂತಾಯಿದ್ವಿ. ಅದಕ್ಕಾಗಿ ನಾನು ಇದನ್ನು ಇಷ್ಟಪಟ್ಟು ಹಾಕ್ಸಿದ್ದೀನಿ. ಬಟ್ ಇದನ್ನು ಚೆರ್ರಿ ಫ್ರೂಟ್ ಅಂತ ಹೇಳ್ತಾರೆ ಅಥವಾ ಸ್ಮಾಲ್ ಆ್ಯಪಲ್ ಅಂತ ಹೇಳಿ ಕರೀತಾರೆ. ನಿಮ್ಗೆ ಇದ್ರ ಬಗ್ಗೆ ಇನ್ನೂ ಏನಾದರೂ ಹೆಸರು ಗೊತ್ತಿದ್ರೆ ಕಾಮೆಂಟ್ ಮಾಡಿ ಏನಂತ ಕರೀತಾರೆ ಅಂತ. ಇದು 1-2 ಗಿಡ ಇದೆ. ಸೊ ಈ ಥರ ಲೈನ್ ಆದಮೇಲೆ ಈ ಕಡೆ ಲೈನ್ ಬಂದುಬಿಟ್ಟು ಫುಲ್ ಅಗಸೆ ಗಿಡಗಳನ್ನ ಹಾಕ್ಸಿದ್ದೀವಿ. ಮಧ್ಯ ಬಂದುಬಿಟ್ಟು ಈ ಥರ ಏನು ಹೇಳ್ತಾರೆ, ಶ್ರೀಗಂಧ, ಇನ್ನು ಹಣ್ಣುಗಳು, ಕೆಲವೊಂದು ಬೇರೆ ಥರದ ವಿಧವಾದ ಹಣ್ಣುಗಳು, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಹಾಕ್ಸಿದ್ದೀವಿ. ಫ್ರೆಂಡ್ಸ್, ಇನ್ನೊಂದು ನಾವು ಈ ಥರ ಅಗಸೆ ಗಿಡಗಳನ್ನೆಲ್ಲ ಯಾಕೆ ಹಾಕ್ಸಿದ್ವಿ ಅಂದರೆ, ಫಸ್ಟ್ ನಾವು ಈ ಭೂಮಿ ತೊಗೊಂಡ್ವಲ್ವ, ಸೊ ಅದು ಅಷ್ಟು ಫಲವತ್ತವಾಗಿ ಇರಲಿಲ್ಲ ಭೂಮಿ ಅದು. ಸೊ ಅದನ್ನು ನಾವು ಗೊಬ್ಬರ ಏನು ಹಾಕ್ಸ್ದಲೆ ಸೊ ಈ ಥರ ಅಗಸೆ, ನುಗ್ಗೆ, ಇನ್ನೂ ಹಲವು ರೀತಿಯಾದಂತಹ ಗೊಬ್ಬರದ ಗಿಡಗಳು ಬರುತ್ತಲ್ವ, ಸೊ ಅದನ್ನು ಹಾಕ್ಸಿದ್ದೀವಿ. ನೈಟ್ರೋಜನ್ಗೆ, ಅದಕ್ಕೆ ಇದಕ್ಕೆ ಅಂತ ಹೇಳಿಬಿಟ್ಟು ಸೊ ಈ ಥರ ಗಿಡಗಳನ್ನ ಹಾಕಿದ್ದಾರೆ. ಅಂದರೆ ಈ ಎಲೆಗಳಿರುತ್ತಲ್ವ, ಅದು ಉದುರಿ ಏನಾಗುತ್ತೆ ಅಂದರೆ ಸಾರ ಹೆಚ್ಚಾಗತ್ತೆ, ಅಂದರೆ ಫಲವತ್ತವಾಗಿ ಗಾಡು ಭೂಮಿ ಥರ ರೆಡಿ ಆಗುತ್ತೆ ಅನ್ನೋದಕ್ಕೋಸ್ಕರ ಇದು ಹಾಕ್ಸಿದ್ವಿ. ತುಂಬ ಜನರು ಇದೇ ಅಂದ್ಕೊಂಡ್ರು, ಏನು ಫಲ ಕೊಡುತ್ತೆ ಅಂತ ಹಾಕ್ಸಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಇದು ನಾವು ಮೇಯ್ನಾಗಿ ಹಾಕ್ಸಿರೋದು ಕೆಟ್ಟು ಹೋಗಿರುವಂತಹ ಭೂಮಿ ಮತ್ತೆ ರಿಪೇರ್ ಆಗುತ್ತೆ ಅಂತ. ಫ್ರೆಂಡ್ಸ್, ಮೊದಲು ಇರುವಂತಹ ಭೂಮಿಗೂ ಈಗಿರುವಂತಹ ಭೂಮಿಗೂ ತುಂಬಾ ರಿಪೇರ್ ಆಗಿದೆ. ಅಂದರೆ ಬರ್ತಾ ಕಾಡಿನ ಮಣ್ಣಿನ ರೀತಿಯಾಗಿ ಚೇಂಜ್ ಆಗ್ತಾ ಇದೆ. ಫ್ರೆಂಡ್ಸ್, ಇನ್ನೊಂದು ತುಂಬ ಜನರು ಅಂದ್ಕೊಂಡಿದ್ರು, ನೀವು ನುಗ್ಗೆಕಾಯಿ ಅದೆಲ್ಲ ಮಾರೋ ಪ್ಲ್ಯಾನ್ ಇಲ್ಲ ಅಂದ್ರೆ ಯಾಕೆ ಅಷ್ಟೊಂದು ನುಗ್ಗೆ ಗಿಡಗಳನ್ನ ಹಾಕ್ಕೊಂಡಿದ್ದೀರಾ, ವೇಸ್ಟ್ ಅಲ್ವಾ, ಅದ್ರ ಬದಲು ಬೇರೆ ಏನಾದರೂ ಬೆಳಿಬೋದಾಗಿತ್ತು ಅಂತ. ಸೊ ನೋಡಿ, ಈಗ ನಾವು ಮೇಯ್ನಾಗಿ ನುಗ್ಗೆಕಾಯಿ ಮಾರಬೇಕು, ಅದರಿಂದ ಏನೋ ಮಾರ್ಕೆಟಲ್ಲಿ ಇದು ಬಿಸ್ನೆಸ್ ಮಾಡಬೇಕು ಅನ್ನೋದು ಏನು ಪ್ಲ್ಯಾನ್ ಇರಲಿಲ್ಲ. ನಾವು ಮೇಯ್ನಾಗಿ ಹಾಕಿದ್ದೆ ಇದು ಒಳ್ಳೆ ಗೊಬ್ಬರ ಕೊಡತ್ತೆ, ಅಂದರೆ ಇದು ಎಲೆ ಎಲ್ಲ ಉದುರ್ಬಿಟ್ಟು ಒಳ್ಳೆ ಗೊಬ್ಬರ ಆಗತ್ತೆ. ಇನ್ನು ಉಳ್ದಿದ್ದಂತೀರ ನೀರು ಸಪ್ಲೈ ಮಾಡುತ್ತೆ. ಇನ್ನೊಂದು ನುಗ್ಗಿ ಗಿಡಕ್ಕೆ ಒಂಥರ ಬೆಂಡಿದ್ದಂಗೆ ಅದು ನೀರು ಹೀರ್ಕೊಂಡ್ಬಿಟ್ಟು ಪಕ್ಕದಲ್ಲಿರ್ತಕ್ಕಂಥ ಗಿಡಗಳಿಗೆಲ್ಲದಕ್ಕೂ ನೀರು ಸಪ್ಲೈ ಮಾಡುತ್ತೆ. ಇದೆಲ್ಲ ನಮಗೆ ತಮ್ಮಯ್ಯ ಅವರಿಂದ ನಾಲೆಡ್ಜ್ ಬಂದಿರುತ್ತೆ. ಏನು ಗೊತ್ತಿರಲಿಲ್ಲ ನಮ್ಗೆ ಫಸ್ಟ್. ಸೊ ನಮ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಹೇಳ್ತೀವಿ. ಸೊ ಹಾಗಾಗಿ ಅದೇ ಕಾರಣಕ್ಕೆ ನಾವು ನುಗ್ಗೆ ಗಿಡಗಳನ್ನ ಹಾಕ್ಸಿರೋದು. ನೋಡಿ, ಇಲ್ಲಿ ಒಂದು ಬಾಳೆ ಇದೆ, ಒಂದು ದೊಡ್ಡ ಬಾಳೆ ಗಿಡ ಆಗಿತ್ತು. ಬಟ್ ಏನಂದರೆ ಮಳೆ ಜೋರಾಗಿ ಒಂದು ಟೈಮ್ ಬಂದಾಗ ಅದು ಬುಡದ ಸಮೇತನೇ ಬಿದ್ದೋಗಿತ್ತು. ಮತ್ತೆ ನಾವು ತಮ್ಮಯ್ಯವ್ರಿಗೆ ಕೇಳಿದಾಗ ಅದನ್ನು ಹಂಗೆ ನಿಲ್ಲಿಸ್ಬಿಟ್ಟು ಮಣ್ಣು ಮುಚ್ಚಿಬಿಡಿ ಅಂತ ಹೇಳಿದ್ರು. ಹಾಗೆ ನಿಲ್ಲಿಸ್ಬಿಟ್ಟಿದ್ರು. ಬಟ್ ಈ ಗಿಡ ಎಷ್ಟು ಒಳ್ಳೇದು ನೋಡಿ, ಏಕೆಂದರೆ ಅದು ಸಾಯೋ ಟೈಮ್ನಲ್ಲಿ ಇದಿಷ್ಟೊಂದು ಮರಿ ಕೊಟ್ಬಿಟ್ಟು ನೋಡಿ, ಅದರಿಂದ ಇದಿಷ್ಟು ಗಿಡಗಳು ಬಂದಿದೆ. ಅದು ದೊಡ್ಡದು ಮಾತ್ರ ಸತ್ತೋಗ್ಬಿಡ್ತು. ಸೊ ಇನ್ನು ಉಳಿದಿದ್ದೆಲ್ಲ ಚೆನ್ನಾಗಿ ಬಂದಿದೆ. ಅದು ಬೇರೆ ಬಿದ್ದೋಗಿತ್ತು. ಹೌದು, ಅದು ಹಾಗೆ ಇಡ್ಲಿಲ್ಲ ಅಂದ್ರೆ ಈ ಗಿಡನೂ ಬರ್ತಿರ್ಲಿಲ್ಲ, ಅದೇ ಸ್ಪ್ರೆಡ್ ಆಗ್ತಾ ಬಂದಿದೆ. ಸೊ ಈ ರೀತಿ ನುಗ್ಗೆ ಗಿಡಗಳ ಮಧ್ಯದಲ್ಲಿ ಅಂದರೆ ಬಾಳೆ, ಇನ್ನು ಕೆಲವು ರೀತಿ ಹಣ್ಣುಗಳ ಗಿಡಗಳನ್ನು ಹಾಕ್ಸಿದ್ದೀವಿ. ಈಗ ಬಾಳೆ ಬಂದ್ಬಿಟ್ಟು ಬರೀ ಒಂದೇ ಥರದ ಹಾಕ್ಸಿಲ್ಲ, ಎಷ್ಟು ಥರದ ಬಾಳೆ ಗಿಡಗಳಿದೆ ಅಂದರೆ ಚಿಕ್ಕ ಪಚ್ಚಬಾಳೆ, ಮತ್ತು ಏಲಕ್ಕಿ ಬಾಳೆ, ಕೆಂಪು ಬಾಳೆ, ಸೊ ಪಲ್ಯ ಮಾಡ್ತೀವಲ್ವ, ಸೊ ಆ ಥರದ ಹಲವಾರು ರೀತಿಯಾದಂತಹ ಬಾಳೆ ಹಾಕ್ಸಿದ್ದೀವಿ ನಮ್ಮ ತೋಟದಲ್ಲಿ. ಸೊ ಈ ರೀತಿ ಮಧ್ಯದಲ್ಲಿ ಸ್ಪೈಸಸ್ ಕೂಡ ಹಾಕಿದ್ದೀವಿ. ಅಂದರೆ ಇದು ಆಲ್ ಸ್ಪೈಸಸ್ ಅಂತ ಹೇಳ್ಬಿಟ್ಟು ನಾವು ಮೊದಲೆಲ್ಲ, ಅಂದರೆ ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಮೊದಲೆಲ್ಲ ಏನು ಮಾಡ್ತಿದ್ವಿ ಗೊತ್ತಾ, ಪಲಾವ್ ಎಲೆ ಅಂತ ಸಿಗ್ತಾಯಿತ್ತು ನೋಡಿ, ಇದು ಚಕ್ಕೆದು ಬರುತ್ತಲ್ವ ಬಿರಿಯಾನಿ ಎಲೆ, ಅದು ಹಾಕ್ತಾಯಿದ್ವಿ. ಇದು ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲದು ಒಂದರಲ್ಲೇ ಮಿಕ್ಸ್ ಆಗಿರುತ್ತೆ, ಅಷ್ಟು ಘಮ ಕೊಡುತ್ತೆ. 1-2 ಎಲೆ ಹಾಕಿದ್ರೆ ಸಾಕಂತೆ, ಸೂಪರ್ ಆಗಿರುತ್ತೆ ಬಿರಿಯಾನಿ. ಒಳ್ಳೆ ಮೌತ್ ಫ್ರೆಶ್ನರ್ ಕೂಡ. ಹೌದು, ಸ್ವಲ್ಪ ಹಾಕೊಂಡ್ಬಿಟ್ರೆ ಆಯ್ತು, ಘಮ ಘಮ. ಆ್ಯಂಡ್ ಇದರಿಂದ ಟೀ ಕೂಡ ಮಾಡ್ಕೋಬೋದು. ಇನ್ನು ನಾವಿಲ್ಲಿ ಶಿಫ್ಟ್ ಆಗ್ತೀವಲ್ವ, ಅವಾಗ ಟೀ ಕೂಡ ಮಾಡಿ ತೋರಿಸ್ತೀನಿ ನಿಮಗೆ ಇದರಿಂದ ಹೇಗೆ ಮಾಡೋದು ಅಂತ. ಸೊ ಇಂಥ ಗಿಡಗಳು ಕೂಡ ಕೆಲವೊಂದು ಹಾಕ್ಸಿದ್ದೀವಿ, ಚೆನ್ನಾಗಿ ಬರ್ತಾ ಇದೆ ಇವಾಗ ಇವೆಲ್ಲ. ಫ್ರೆಂಡ್ಸ್, ಇನ್ನು ನಮ್ಮ ಫಾರ್ಮಲ್ಲಿ ವಿವಿಧ ರೀತಿಯಾದಂತಹ ಮಾವಿನಕಾಯಿ ಹಾಕಿದ್ದೀವಿ. ಅಂದರೆ ಚಟ್ನಿ ಮಾವಿನಕಾಯಿ, ತೋತಾಪುರಿ, ರಸಪುರಿ, ಈ ಥರ ಒಂದು 6-7 ಥರದ ಮಾವಿನ ಹಣ್ಣಿನ ಗಿಡಗಳಂತೂ ಇದೆ. ಸೊ ಇದೆಲ್ಲ ಹಣ್ಣು ಬಂದಮೇಲೆ ನೋಡಬೇಕು ಯಾವ್ದು ಯಾವ ಹಣ್ಣು ಅಂಥೇಳಿ. ತುಂಬ ನೋಡಿ ಎಷ್ಟು ಎತ್ತರ ಬೆಳೆದ್ಬಿಟ್ಟಿದೆ ಅಂತ. ಸೊ ಅವಾಗ ಗಿಡಗಳೆಲ್ಲ ತಂದು ಕೊಟ್ಟಾಗ ಇಷ್ಟಿಷ್ಟು ಇತ್ತಲ್ಲ ರಾಜು, ಇಷ್ಟಿಷ್ಟು ಪುಟ್ಟ ಇದೆಲ್ಲ 9 ಮಂತ್ಸ್ ಗಿಡ ಅಲ್ಲ? ಹೌದು, 9-10 ಮಂತ್ಸ್.
ಇನ್ನು ನುಗ್ಗೆಯಲ್ಲಿ ಕೂಡ ಅಷ್ಟೇ, ನಾವು ಒಂದೇ ಥರದ ನುಗ್ಗೆ ಹಾಕಿಲ್ಲ. ಕೆಲವರು ಕೇಳ್ತಾ ಇದ್ರು ನಮಗೆ ನುಗ್ಗೆ ಇಷ್ಟು ಚೆನ್ನಾಗಿ ಬರಲ್ಲ, ಇಷ್ಟು ಒಂದು ಕ್ವಾಲಿಟಿ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಇದೆಲ್ಲ ಬಂದು ಸ್ವಲ್ಪ ಆರ್ಗ್ಯಾನಿಕ್ ಆಗಿರೋದ್ರಿಂದ ನಿಮಗೆ ಬೇರೆ ಥರನೇ ಇರುತ್ತೆ. ಅದರಲ್ಲಿ ಕೂಡ ಒಂದು 4-5 ಥರ ನುಗ್ಗೆಯನ್ನು ಹಾಕ್ಸಿದ್ದೀವಿ. ಇನ್ನು ಹಲವಾರು ಬಗೆಯ ಪಪ್ಪಾಯ ಗಿಡಗಳನ್ನ ಕೂಡ ಹಾಕ್ಸಿದ್ದೀವಿ. ಅಂದರೆ ಉದ್ದ ಬರುತ್ತಲ್ವ ಪಪ್ಪಾಯ, ಅದು ದಪ್ಪ ಪಪ್ಪಾಯ, ಅದು ಹೆಸರು ಸರಿ ಗೊತ್ತಿಲ್ಲ, ರೆಡ್ ಲೇಡಿ ಇನ್ನೂ ಏನೇನೋ ಹೆಸರು ಹೇಳ್ತಾರೆ. ಸೊ ನಾನೀಗ ಪ್ರೆಗ್ನೆಂಟ್ ಇರೋದ್ರಿಂದ ಎಲ್ಲದನ್ನ ಟೇಸ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಡೆಲಿವರಿ ಆದಮೇಲೆ ಅಂತೂ ಅಲ್ಲಿವರೆಗೂ ಇದ್ದೇ ಇರುತ್ತೆ ಈ ಗಿಡಗಳೆಲ್ಲ. ಸೊ ಅವಾಗ ಮತ್ತೆ ನಾನು ಟೇಸ್ಟ್ ಮಾಡ್ಬೋದು. ಇದು ನೋಡಿ, ಇದು ಗಂಡು ಪಪ್ಪಾಯ ಗಿಡ, ಅಂದರೆ ಬರೀ ಹೂ ಮಾತ್ರ ಬರುತ್ತೆ, ಮಧ್ಯ ಮಧ್ಯ ಇರಬೇಕು ಅಂತ ಹೇಳ್ತಾರೆ ಈ ಥರ. ಇದಿಲ್ಲ ಅಂದ್ರೆ ಹೆಣ್ಣು ಗಿಡಗಳು ಕಾಯಿ ಬಿಡಲ್ಲ. ಅದು ಹುಳ ಇರುತ್ತಲ್ಲ, ಜೇನುಳ, ಚಿಟ್ಟಿ, ಅದೆಲ್ಲ ಬಂದು ಕುತ್ಕೊಂಡು ಇದ್ರ ಮೇಲೆ ಕುತ್ಕೊಂಡು ಹೆಣ್ಣು ಗಿಡದ ಮೇಲೆ ಕುತ್ಕೋಬೇಕು, ಅವಾಗ ಸಂತಾನ. ಸೊ ಇವೆಲ್ಲ ನೋಡಿ ಹೆಂಗೆ ತಿಳ್ಕೊಬೇಕು, ಇವೆಲ್ಲ ನಮಗೆ ಎಲ್ಲಿ ಸಿಗುತ್ತೆ ಅಲ್ವಾ. ಸೊ ಅದಕ್ಕಾಗಿ ಅಲ್ಲಲ್ಲಿ ಗಂಡು ಪಪ್ಪಾಯ ಗಿಡಗಳಿದೆ. ಗಂಡು ಪಪ್ಪಾಯ ಅಂದರೆ ಏನಿಲ್ಲ, ಹೂ ಇರುತ್ತೆ, ಹಣ್ಣುಗಳು ಏನೂ ಇರೋದಿಲ್ಲ. ಅದರಿಂದನೇ ತಿಳ್ಕೊಬೇಕು ಗಂಡು ಪಪ್ಪಾಯ ಗಿಡ ಅಂತ. ಫ್ರೆಂಡ್ಸ್, ಈ ಕಡೆ ಬೇಲಿಗೆ ಅಂತ ಹೇಳಿ ಜತ್ರೋಪ ಆದಮೇಲೆ ಸೆಕೆಂಡ್ ಲೈನ್ ಬಂದುಬಿಟ್ಟು ಇದೆಲ್ಲ ಒಂದು 5 ಫೀಟ್ ಜಾಗ ಬಿಟ್ಬಿಟ್ಟು ವುಡ್ ಗಿಡಗಳನ್ನೆಲ್ಲ ಹಾಕ್ಸಿದ್ದೀವಿ. ಅಂದರೆ ಇದನ್ನು SDM ಅಂತ ಹೇಳಿ ಕರೀತಾರೆ. ನಮ್ಮ ಜಾಗ ಸುತ್ತಲೂ ಒಂದು ರೌಂಡ್ ಇದೆ ಅಲ್ವಾ, ಅದೆಲ್ಲದು ಕೂಡ ಈ ಥರ ವುಡ್ ಮರಗಳನ್ನ ಹಾಕ್ಸಿದ್ದೀವಿ. ಇದು ಫಾರ್ಮುಲಾ, SDM ಫಾರ್ಮುಲಾ ಅಂತ ಬಳಸ್ಬಿಟ್ಟು ಫುಲ್ ಭೂಮಿ ಸುತ್ತಲೂ ಇದು. ಹೌದು, ನೆಕ್ಸ್ಟ್ ಬೇಲಿ ಇದ್ದಂಗೆ. ಹೌದು, ಜಟ್ರೋಪ ಆದಮೇಲೆ ಇದೆ ನೆಕ್ಸ್ಟ್ ಅದಾದಮೇಲೆ ಒಂದು 10 ಫೀಟ್ ಬಿಟ್ಬಿಟ್ಟು ತೆಂಗಿನ ಮರಗಳನ್ನ ಹಾಕ್ಸಿದೀವಿ. ಇನ್ನು ನುಗ್ಗೆ ಮತ್ತೆ ಅಗಸೆ ಗಿಡಗಳ ಮಧ್ಯದಲ್ಲಿ ವಿವಿಧ ರೀತಿಯ ಹಣ್ಣುಗಳು, ಅಂದ್ರೆ ಬಾಳೆ, ಬಟರ್ ಫ್ರೂಟ್, ಹಲಸಿನ ಹಣ್ಣು, ಸೀತಾಫಲ, ಈ ರೀತಿ ಹಲವು ರೀತಿಯಾದಂತಹ ಹಣ್ಣು ಗಿಡಗಳು ಇದೆ ಇದರಲ್ಲಿ. ಫ್ರೆಂಡ್ಸ್, ಹಾಗೆ ಇನ್ನೂ ವಿವಿಧ ರೀತಿಯ ಗಿಡಗಳು ಇದೆ, ಬಟ್ ಅದು ಚಿಕ್ಕದಾಗಿರೋದ್ರಿಂದ ನನಗೆ ಸರಿಯಾಗಿ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ನನ್ನ ಹತ್ರ ಒಂದು ಲೀಸ್ಟ್ ಕೂಡ ಇದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಾಧ್ಯ ಆದರೆ ತೋರಿಸ್ತೀನಿ ಏನೇನು ಗಿಡಗಳಿದೆ ಅಂತ ನೋಡ್ಬೋದು. ಇನ್ನು ಅದು ಅಲ್ಲದೆ ಮಧ್ಯ ದುಂಡು ಮಲ್ಲಿಗೆ ಮತ್ತು ಈ ಥರ ದಾಸವಾಳ, ಆ ಹೂವಿನ ಗಿಡಗಳನ್ನೆಲ್ಲ ಹಾಕ್ಸಿದ್ದೀವಿ. ಇದು ಕೂಡ ಒಳ್ಳೆ ಗೊಬ್ಬರನೇ. ಸೊ ಇಂಥ ಗಿಡಗಳೆಲ್ಲ ಇರೋದ್ರಿಂದ ಬೇರೆ ಬೇರೆ ಥರದ ಏನು ಹೇಳ್ತಾರೆ, ಚಿಟ್ಟೆಗಳು, ಈ ಜೇನಿನ ಹುಳ ಅವೆಲ್ಲ ಅಟ್ರಾಕ್ಟ್ ಆಗಿ ಬಂದ್ಬಿಟ್ಟು, ಅಂದರೆ ಬೇರೆ ಗಿಡಗಳೆಲ್ಲ ಫಲ ಚೆನ್ನಾಗಿ ಬರುತ್ತೆ. ಅದು ಒಂದು ರೀಸನು. ಜೊತೆಗೆ ಹೂಗಳೆಲ್ಲ ಈ ಥರ ಬರ್ತಾ ಇರುತ್ತೆ ಮಧ್ಯ ನೋಡೋಕ್ಕೆ ಎಷ್ಟು ಸುಂದರವಾಗಿ ಕಾಣುತ್ತೆ ನೋಡಿ ಅಲ್ವಾ. ಕಾಡಲ್ಲಿ ಹೂಗಳು ಸಿಗ್ದಂಗೆ ಅಲ್ಲಲ್ಲಿ ಒಂದೊಂದು ಹೂ ನೋಡ್ದಂಗೆ. ಇನ್ನು ಕೆಲವು ದಿವಸಗಳಾದಮೇಲೆ ಇದು ಜೇನಿನ ಬುಟ್ಟಿ ಬರುತ್ತಲ್ವಾ, ಅಂದರೆ ಹನಿ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ. ಸೊ ಈ ಕಡೆ ಒಂದು, ಆ ಕಡೆ ಒಂದೆರಡು ಕಡೆ ಇಡೋಣ ಅಂದ್ಕೊಂಡಿದ್ವಿ. ಇದರಿಂದ ಒಳ್ಳೆ ಜೇನುತುಪ್ಪನೂ ಸಿಗುತ್ತೆ ನಮಗೆ. ಸೊ ಅದೆಲ್ಲ ನೆಕ್ಸ್ಟ್. ಇನ್ನು ನೋಡಿ, ಈಗ ಗಿಡಗಳೆಲ್ಲ ಚೆನ್ನಾಗಿ ಎತ್ತರ ಬೆಳೆದಿದೆ, ಹಾಗಾಗಿ ನಮಗೆ ಮಧ್ಯದಲ್ಲಿ ವೀಡೇನೂ ಬರೋದಿಲ್ಲ ಜಾಸ್ತಿಯಾಗಿ. ಜಸ್ಟ್ ನಾವು ನಡೀತಾ ಇರ್ತೀವಲ್ವಾ, ನೋಡಿ ಕಾಣಿಸೋದು ಇಲ್ಲ, ಲೈಟಾಗಿರುತ್ತೆ. ಹಾಗಂತ ಹೇಳಿ ನಾವೇನು ಕ್ಲೀನ್ ಮಾಡಿಸಿಲ್ಲ ನೋಡಿ, ಇಲ್ಲಿ ಅಲ್ಲೆಲ್ಲ ಹಾಗೆ ಬಿಟ್ಬಿಟ್ಟಿದ್ದೀವಿ. ಆ ಹೊರಗಡೆ ಹುಳುಗಳು ಬಂದ್ಬಿಟ್ಟು ಈಗ ಇಂಥ ಗಿಡಗಳನ್ನೆಲ್ಲ, ಈಗ ತೆಂಗಿನಕಾಯಿ ಗಿಡ, ಹೂವಿನ ಗಿಡ, ಹಣ್ಣಿನ ಗಿಡ, ಅದೆಲ್ಲದ್ರ ಮೇಲೆ ಕುತ್ಕೊಂಡು ತಿಂದ್ಬಿಡ್ತವೆ. ಮತ್ತೆ ಅದಕ್ಕೂ ಆಹಾರ ಬೇಕಲ್ಲ. ಅದು ವೀಡಿತ್ತು ಅಂದ್ರೆ ಈ ವೀಡನ್ನ ತಿಂದ್ಬಿಡುತ್ತದೆ. ಅಂದ್ರೆ ಈ ತರ ಗಿಡಗಳನ್ನ ಸ್ವಲ್ಪ ಕಡಿಮೆ ಆಗಿ ತಿನ್ನತ್ತೆ. ಬೇರೆ ತರದ ಹಣ್ಣುಗಳ ಗಿಡಗಳನ್ನೆಲ್ಲ ಸ್ವಲ್ಪ ಕಡಿಮೆ. ಬೆನಿಫಿಟ್ ನೋಡು, ಇದನ್ನ ತಿಂದ್ಬಿಟ್ಟು ಇಲ್ಲೇ ಅದು ಗೊಬ್ಬರ ಹಾಕೋಗುತ್ತೆ. ಹೆಂಗಾದ್ರೂ ನಮಗೆ ಬೆನಿಫಿಟ್. ಅದಕ್ಕೆ ನಾಶ ಮಾಡಕ್ ಬಂದಿರ್ತಕ್ಕಂತ ಹುಳ, ಅದರಿಂದನೇ ಪ್ರಾಫಿಟ್ ಮಾಡ್ಕೋಬಹುದು ನಾವು. ಹೌದು. ಇಲ್ಲಿ ನೋಡಿ, ಅಗಸೆ ಗಿಡಗಳು ಇಷ್ಟಿಷ್ಟು ಹತ್ರ ಹಾಕ್ಬಿಟ್ಟಿದ್ದಾರೆ. ಸೊ ಈ ತರ ಚಿಕ್ಕ ಚಿಕ್ಕ ಗಿಡಗಳನ್ನ ಇನ್ನು ಕೆಲವು ದಿವಸ ಆದ್ಮೇಲೆ ಕಟ್ ಮಾಡಿಬಿಡ್ತಾರೆ. ಕಟ್ ಮಾಡಿಬಿಟ್ಟು ಇಲ್ಲಿ ನೋಡಿ, ಈ ಥರ ದಪ್ಪ ಇರುವಂತಹ ಗಿಡಗಳಿದೆ ಅಲ್ವಾ, ಇದಕ್ಕೆ ಇದು ಕಾಳು ಮೆಣಸಿನ ಬಳ್ಳಿ, ಕೆಲವೊಂದು ಬಳ್ಳಿಗಳು ಬರುತ್ತಲ್ವ, ಅದನ್ನು ಹಬ್ಬಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಫ್ರೆಂಡ್ಸ್, ಇದೇನು ಗೊತ್ತಾ, ನವಣಿ ಅಂತ ಹೇಳಿ ಕರೀತಾರಲ್ವ. ಸೊ ಇದನ್ನು ಕೆಲವೊಂದು ಮೆಡಿಸನ್ಗಳಿಗೆಲ್ಲ ಯೂಸ್ ಮಾಡ್ತಾರಂತೆ, ಕೆಲವೊಂದು ಕಷಾಯಗಳಿಗೆಲ್ಲ ಯೂಸ್ ಮಾಡ್ತಾರೆ. ಬಟ್ ನಾನು ಯಾವತ್ತೂ ಯಾವುದಕ್ಕೂ ಯೂಸ್ ಮಾಡಿಲ್ಲ. ಫ್ಯೂಚರಲ್ಲಿ ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟೊಂದು ಕಾಯಿಗಳಾಗಿದೆ ಅಂತ. ಸೊ ಇದೆ, ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ನಮ್ಮ ಮನೆಗೆ ಪದೇ ಪಪ್ಪಾಯ ತರ್ತಾ ಇದ್ವಿ ನೋಡಿ. ಇದೇ ಗಿಡದ ಪಪ್ಪಾಯ ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿದೆ. ಇಲ್ಲಿಂದ ಇಲ್ಲಿವರೆಗೂ ಇತ್ತು, ಇನ್ನೊಂದು 4 ಕಾಯಿ ಇದೆ ಅಷ್ಟೇ. ಮಳೆ ಬಂತು, ಎಷ್ಟು ಚೆನ್ನಾಗಿದೆ ಗೊತ್ತಾ. ಇಲ್ಲಿ ಮಳೆ ಬಂದ್ರು ಅಲ್ಲ, ಕಾಡಲ್ಲಿ ಮಳೆ ಬಂದಂಗಿದೆ. ಫ್ರೆಂಡ್ಸ್, ಮಳೆಗೆ ನಾವು ನೆಂದರೆ ಎಷ್ಟು ಖುಷಿ ಆಗುತ್ತೋ ಅದೇ ರೀತಿಯಾಗಿ ಗಿಡಗಳಿಗೂ ಕೂಡ ಮಳೆ ಬಂದರೆ ಚೆನ್ನಾಗಿ ಒಂಥರ ಫ್ರೆಶ್ ಆಗಿ ಯಾವ ಥರ ನೋಡಿ
ನಮ್ಮನ್ನು ನೋಡಿ ಸ್ಮೈಲ್ ಮಾಡ್ತಾ ಇರೋ ಥರ ಕಾಣಿಸುತ್ತೆ ಅಲ್ವಾ ಫ್ರೆಂಡ್ಸ್. ಈ ವಿಡಿಯೋ ಶೂಟ್ ಮಾಡಿ ಕ್ಯಾಮ್ರಾ ಬ್ಯಾಟ್ರಿನೇ ಖಾಲಿ ಆಯಿತು. ಬಟ್ ನನ್ನ ಎನರ್ಜಿ ಅಂತೂ ಕಡಿಮೆ ಆಗ್ತಾ ಇಲ್ಲ. ಯಾಕೆಂದರೆ ಇಲ್ಲಿ ಬಂದರೆ ಆ ರೀತಿಯಾಗಿರುತ್ತೆ ನಮಗೆ. ಯಾಕೆಂದರೆ ಎಲ್ಲಿ ನೋಡಿದ್ರೂ ಹಸಿರಾಗಿ ಒಳ್ಳೆ ಗಾಳಿ ಒಳ್ಳೆ ವಾತಾವರಣ ಇರೋದ್ರಿಂದ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ನಾವು ಇಲ್ಲಿ ಬಂದು ತೋಟದಲ್ಲಿ ಗಿಡಗಳು ನೋಡುವಾಗ ಪ್ರತಿ ಸಲನೂ ನಮಗೆ ಹೊಸ ಗಿಡಗಳ ಥರ ಕಾಣುತ್ತೆ. ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ಈ ಗಿಡದಲ್ಲಿ ಪಪ್ಪಾಯ ಸ್ಟಾರ್ಟ್ ಆಗುತ್ತೆ ಹಣ್ಣಾಗೋದು. ಇಷ್ಟೊಂದಾಗಿದೆ ನೋಡಿ. ಒಂದು ಗಿಡ ಬಿಟ್ರೆ ಇನ್ನೊಂದು ಗಿಡ ರೆಡಿ ಆಗ್ಬಿಟ್ಟಿರುತ್ತೆ ಆಗ್ಲೇ. ನೋಡಿ ಈಗ ಸೊ ಇನ್ನು ಒಳ್ಳೆ ಕಾಡಲ್ಲಿ ಇರೋ ಥರನೇ ಫೀಲ್ ಇದೆ. ಆ ಮಳೆಗೆ, ಆ ಗಾಳಿ, ಸುತ್ತಲೂ ಗಿಡ ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನೂ ಎತ್ತರ ಬೆಳೆಯುತ್ತೆ, ಫ್ರೂಟ್ಸ್ ಎಲ್ಲ ಬಂದಿರುತ್ತಲ್ಲ, ಅವಾಗ ನೋಡ್ಬೇಕಂದ್ರೆ ಇನ್ನೂ ಮಜಾ ಇರುತ್ತೆ. ಫ್ರೆಂಡ್ಸ್, ಒಂದು ಟೈಮ್ನಲ್ಲಿ ನಮ್ಗೆ ಇದೆಲ್ಲ ನ್ಯಾಚುರಲ್ ಆಗಿ ಸಿಗ್ತಾ ಇತ್ತು. ಅಂದರೆ ಎಲ್ಲ ಕಡೆನೂ ಸೇಮ್ ಇರ್ತಾ ಇತ್ತು, ಕಾಡು ಥರ. ಬಟ್ ಇವಾಗ ಸಿಟಿಗಳಲ್ಲಿ ಕೆಲವೊಂದು ಕಡೆ ಇಲ್ಲ, ತುಂಬ ಕಡೆ ಇಲ್ಲ. ಸೊ ಅದಕ್ಕೆ ಏನು ಮಾಡ್ತಾ ಇದ್ದಾರೆ ಗೊತ್ತಾ, ತುಂಬ ಈಗ ಒಂದು ವರ್ಕ್ ಮಾಡಿ ಒಂದೇ ಕಡೆ ಕುತ್ಕೊಂಡು ವರ್ಕ್ ಮಾಡಿರ್ತಾರೆ ನೋಡಿ. ಸಿಟಿ ಲೈಫಲ್ಲೇ ಇರ್ತಾರಲ್ಲ, ಅವ್ರು ಬೋರ್ ಆಗಿಬಿಟ್ಟು ಸೊ ಈ ಥರ ಫಾರ್ಮ್ಗಳಲ್ಲಿ ಸ್ಟೇ ಮಾಡೋದು, 1 day 2 days ಸ್ಟೇ ಬೆಂಗಳೂರಲ್ಲೆಲ್ಲ ಫಾರ್ಮ್ ಸ್ಟೇ ಅಂತ ಹೇಳಿ ಲಾಡ್ಜಿಂಗ್ ತರ ಮಾಡಿಬಿಟ್ಟಿದ್ದಾರೆ. ಫಾರ್ಮ್ ಎಲ್ಲ ಕೊಡ್ತಾರಂತ, ಊಟ ಎಲ್ಲ ಕೊಡ್ತಾರೆ, ಫಾರ್ಮ್ ಎಂಜಾಯ್ ಮಾಡ್ಲಿಕ್ಕೆ, ಹಾರ್ವೆಸ್ಟ್ ಮಾಡ್ಲಿಕ್ಕೆ ಎಲ್ಲ ಕೊಡ್ತಾರೆ. ಅಲ್ಲಿ ಕುತ್ಕೊಂಡು ಕೆಲಸ ಮಾಡ್ಬೋದು, ವರ್ಕ್ ಫ್ರಮ್ ಹೋಮ್. ಹೆಂಗಿರುತ್ತೆ ನೋಡಿ ಅಲ್ಲ, ಹೆಂಗೆ ಕಾಲ ಚೇಂಜ್ ಆಗಿಬಿಡ್ತು. ಒಂದು ಟೈಮ್ನಲ್ಲಿ ನಾವು ಇದೆಲ್ಲ ನೋಡ್ತಾ ಇದ್ವಿ, ಬಟ್ ಇವಾಗ ಕಡಿಮೆ ಆಗ್ತಾ ಬರ್ತಾ ಇದೆ. ಈಗ ದುಡ್ಡು ಕೊಟ್ಟು ನಾವು ಇರುವಂಥ ಪರಿಸ್ಥಿತಿ. ಸೊ ಇನ್ನು ಪೇರ್ಲೆ ಕೂಡ ಏನು ಜಾಮ್ ಹಣ್ಣು ಅಂತ ಹೇಳ್ತಾರಲ್ಲ, ಅದು ಕೂಡ ಒಂದು 5-6 ವೆರೈಟೀಸ್ ಹಾಕಿದ್ದಾರೆ. ಒಂದು ದಪ್ಪ ಸೈಜು, ಉದ್ದ, ರೆಡ್ ಕಲರ್, ಮತ್ತು ಪುಟ್ಟದು ಜಾಮೂನ್ ಥರ ಬರುತ್ತಲ್ಲ, ಅದು ಥರ ವೆರೈಟೀಸ್ ಸಿಕ್ಕಾಪಟ್ಟೆ ಇದೆ. ಅದೇ ನನಗೆ ಇದು ಎಲೆಗಳು ನೋಡೋದೇ ಗೊತ್ತಾಗೋದಿಲ್ಲ, ಅದು ಫ್ರೂಟ್ ಬಂದಮೇಲೆ ನೋಡಬೇಕು ಯಾವ್ಯಾವ ಸೈಜಲ್ಲಿದೆ ಅಂತ. ನನಗೆ ಎಲೆ ನೋಡಿದ್ರೂ ಗೊತ್ತಾಗ್ತದೆ. ನಮ್ಮ ರಾಜು ಪಾಪ ಆ್ಯಕ್ಚುಲಿ ಅವರು ಬೆಳೆದಿರೋ ವಾತಾವರಣನೇ ಬೇರೆ. ಇದು ಒಂದು ಮೆಡಿಸನಲ್ ಪ್ಲ್ಯಾಂಟ್ ಅಂತೆ ನೋಡಿ. ಈ ಥರ ಇದು ಶೋ ಪ್ಲ್ಯಾಂಟ್ ಥರನೂ ಇದೆ. ಈ ಥರ ಹೂಗಳೆಲ್ಲ ಬಂದಿದೆ. ಅವ್ರ ತಮ್ಮಯ್ಯವ್ರು ಬಂದರೆ ಹಿಂಗೆ ತೆಗೆದು ಹಂಗೆ ಅಗದು ತಿಂದು ಬಿಡ್ತಾರೆ. ಯಾವ ಗಿಡ ಯಾವ್ದು ತಿಂತಾ ಇದ್ದಾರೆ ಅಂತದ್ದು ನಮಗಂತೂ ಗೊತ್ತಾಗಲ್ಲ. ಬಟ್ ಅವರಿಗೆ ಅದೆಲ್ಲ ನಾಲೆಡ್ಜ್ ಚೆನ್ನಾಗಿದೆ ಅಲ್ವಾ, ಅವ್ರು ನಮಗೂ ಕೊಡ್ತಾರೆ ಟೇಸ್ಟ್ ಮಾಡಲಿಕ್ಕೆ ಇದು ಒಂದೊಂದು ಎಲೆನ. ಇನ್ನು ಇದು ಬಂದು ಕರ್ಬೇವಲ್ಲಿ ಕೂಡ ಅಷ್ಟೇ ಒಂದು 4-5 ವೆರೈಟೀಸ್ ಏನೋ ಹಾಕಿದ್ದಾರೆ. ಒಂಥರ ಕೆಂಪುದು ಬರುತ್ತೆ, ಕಾಡಿಂದು ಒಂದು ಕರ್ಬೇವು ಬರುತ್ತೆ, ಅದು ಒಂದು ಈ ಥರ ತೆಳುವುದು, ದಪ್ಪ ಇರೋಲ್ಲ ಕರ್ಬೇವೆಲೆ, ತೆಳುವಾಗಿರುತ್ತೆ, ಇದು ಒಂದು ಹಾಕಿದ್ದಾರೆ. ಫ್ರೆಂಡ್ಸ್, ಇದು ಬಂದು ಕಾಡು ನಲ್ಲಿಕಾಯಿ ಅಂತ ಹೇಳ್ತೀವಲ್ವ, ಸೊ ಅದು ಕೂಡ ಕೆಲವೊಂದಿದೆ. ಕೆಲವೊಂದು ಬಟರ್ ಫ್ರೂಟ್ ಅಂದರೆ ಅವಕಾಡೋ, ಅದು ಕೂಡ ಸುಮಾರು ಗಿಡಗಳನ್ನ ಹಾಕಿದ್ದಾರೆ. ಹಲಸಿನ ಹಣ್ಣಂತೂ ಎಷ್ಟು ವೆರೈಟೀಸ್ ಇದೆ ಅಂದರೆ, ಕೆಂಪು ಹಲಸು, ನೀವು ತೋಟದಲ್ಲಿ ತುಂಬ ಹಲಸಿನ ಗಿಡ ನೋಡಿರ್ಬೋದು. ಕೆಂಪು ಹಲಸು, ಮತ್ತು ಚಿಕ್ಕದು, ಮತ್ತು ಉದ್ದುದ್ದ ಹಲಸು, ದಪ್ಪ, ಸೊ ಈ ಥರ ಬೇರೆ ಬೇರೆ ವೆರೈಟೀಸ್ ಎಲ್ಲ ಇದೆ. ಇನ್ನು ದಾಳಿಂಬೆ ಕೂಡ ಅಷ್ಟೇ ಕೆಲವೊಂದು ವೆರೈಟೀಸ್ ಹಾಕಿದ್ದಾರೆ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗಿಡ, ಇದು ಆಗಲೇ ಫ್ಲವರ್ ಎಲ್ಲ ಬರ್ತಾ ಇದೆ. ಇನ್ನು ಇದು ಸಪೋಟ ಫ್ಲವರ್ಸ್ ಬರ್ತಾ ಇದೆ ಆಗಲೇ. ಸಪೋಟದಲ್ಲಿ ಕೂಡ ಅಷ್ಟೇ, ಇದು ಅವ್ರು ಹೇಳಿದರು ನನಗೆ ಒಂದು ಸಲ, ಅಂದರೆ ಇಡೀ ವರ್ಷ ಕೊಡುವಂತಹ ಹಣ್ಣಿನ ಗಿಡಗಳನ್ನ ಕೂಡ ಹಾಕಿದ್ದಾರೆ. ಅಂದರೆ ಸಪೋಟ ಇಡೀ ವರ್ಷ ಕೊಡತ್ತಂತೆ ನಮಗೆ ಫ್ರೂಟ್ಸ್, ಸೊ ಅದು ಹಾಕಿದ್ದಾರೆ. ಮತ್ತು ಉದ್ದ, ದಪ್ಪ, ಸೊ ಆ ಥರ ಬೇರೆ ಬೇರೆ ವೆರೈಟೀಸ್ ಎಲ್ಲ ಇದೆ. ಫ್ರೆಂಡ್ಸ್, ಇನ್ನು ಕೆಲವೊಂದು ಸ್ಟಾರ್ ಫ್ರೂಟ್ ಕೂಡ ಹಾಕಿದ್ದಾರೆ. ಇದೆಲ್ಲ ಚೆನ್ನಾಗಿ ಬರ್ತಾ ಇದೆ. ಇನ್ನೇನು ಫ್ಲವರ್ ಕೂಡ ಸ್ಟಾರ್ಟ್ ಆಗುತ್ತೆ ಇಷ್ಟರಲ್ಲೇ. ಫ್ರೆಂಡ್ಸ್, ತುಂಬ ಥರ ತೋಟ ಮಾಡುವಂತಹ ವಿಧಾನಗಳಿದೆ. ಅದರಲ್ಲಿ ಇದು ಒಂದು. ಎಲ್ಲರೂ ಇದನ್ನೇ ಫಾಲೋ ಮಾಡಬೇಕು ಅಂತ ಏನಿಲ್ಲ. ಆದರೆ ನಾವು ಯಾಕೆ ಇದನ್ನು ಫಾಲೋ ಮಾಡಿದ್ವಿ ಅಂದರೆ, ಬರೀ ಈ ಭೂಮಿಯಲ್ಲಿ ವಿವಿಧ ರೀತಿಯಾದಂತಹ ಗಿಡಗಳನ್ನು ಒಂದು ಕಾಡಿನ ರೀತಿಯಾಗಿ ಬೆಳಿಬೇಕು ಅನ್ನೋದು ಆಸೆ ಇತ್ತು. ಅದಕ್ಕಾಗಿ ನಾವು ಇದನ್ನು ಫಾಲೋ ಮಾಡಿದ್ವಿ. ಅದು ಅಲ್ಲದೆ ಜಾಗ ಕೂಡ ತುಂಬ ಚಿಕ್ಕದಿದೆ ಅಲ್ವಾ, ಎಲ್ಲ ಥರದ ಗಿಡಗಳನ್ನು ಬೆಳಿಬೇಕು ಅಂದರೆ ನಮಗಿರುವಂತಹ ಮಾರ್ಗ ಇದು ಒಂದೇ. ಸೊ ಅದಕ್ಕಾಗಿ ನಾವು ಇದನ್ನು ಮಾಡಿದ್ವಿ. ಇನ್ನು ನಮ್ಮ ಚಿನಿಮಾ ನೋಡ್ತಾ ಇದ್ದೀರಲ್ವ, ಇಲ್ಲಿ ಬಂದರೆ ಅವಳು ಕೂಡ ಅಷ್ಟೇ ನಮ್ಮ ಜೊತೆಗೆ ಖುಷಿಯಾಗಿ ಗಿಡಗಳ ಮಧ್ಯೆ ಓಡಾಡ್ತಾ ಇರ್ತಾಳೆ. ವಾಟರ್ ಬರಲ್ಲ ಅಲ್ಲಿ, ಬಾ ಎಲ್ಲಿ ಹೋದ್ರೆ ಹ್ಯಾಂಡ್ ವಾಶ್ ಮಾಡ್ಕೋಬೇಕು, ಅದರಲ್ಲಿ ನೀರು ಬರಲ್ಲ, ಬಾ. ಫ್ರೆಂಡ್ಸ್, ಅವಳು ಮನೇಲಿದ್ದರು ಅಥವಾ ಈ ಥರ ತೋಟಕ್ಕೆ ಬಂದರು ಫಸ್ಟು ನೀರು ಹುಡುಕ್ತಾಳೆ, ಎಲ್ಲಿ ನೀರು ಸಿಗತ್ತೆ ಅಂತ. ನೀರಲ್ಲಿ ಆಟಾಡಬೇಕಲ್ವ, ಅದಕ್ಕಾಗಿ ಇಲ್ಲಿ ನೋಡಿ ಬಾಯಿ ತೊಳ್ಕೊತಾ ಇದ್ದಾಳಂತೆ. ಫ್ರೆಂಡ್ಸ್, ಇದು ಒಂದು ಗಿಡದಲ್ಲಿ ಆಗಲೇ ಕಾಯಿ ಬರ್ತಾ ಇದೆ. ಇದು ಏನು ಅಂತ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಮಧ್ಯೆ ಈ ಥರ ಗೋರಂಟಿ ಗಿಡ ಇದೆ ನೋಡಿ, ಮೆಹಂದಿ ಎಲೆ. ಅವಾಗವಾಗ ನಾವು ಬಂದುಬಿಟ್ಟು ಇಲ್ಲಿ ಮೆಹಂದಿ ಕಿತ್ಕೊಂಡು
ಐ ಐ ಐ ಐ ಏನು ನಿಮ್ಮ ಏನದು ಗ್ರೀನ್ ಕಲರ್. ಬಾ ಹೋಗೋಣ ಬಾ. ಆ್ಯಂಡ್ ಈ ಕಡೆ ಕೆಲವ್ರು ಕೇಳ್ತಾ ಇದ್ರಲ್ವಾ ವಾಶ್ರೂಮ್ ಎಲ್ಲಿದೆ, ಇಲ್ಲಿ ಬಾತ್ರೂಮ್ ಎಲ್ಲಿದೆ ಅಂತ. ಸೊ ಇದೇ ನೋಡಿ, ಇಲ್ಲಿ ಇಟ್ಟಿದ್ದೀವಿ. ಸೊ ಅಲ್ಲಿ ನಾವಿರೋಕೆ ಮನೆ ಒಂದು ಚಿಕ್ಕ ರೂಮ್ ಮಾಡ್ಕೊಂಡಿದ್ದೀವಿ. ಇಲ್ಲಿಂದ ಎಷ್ಟು ಒಂದು 10 ಹೆಜ್ಜೆ ಬಂದರೆ ಆಯ್ತಲ್ವ, ಆಗತ್ತೆ. ಮಧ್ಯ ಮಧ್ಯ ಸೊಪ್ಪು, ಇಂಥ ಪಾಲಕ್, ಮರಸೊಪ್ಪು, ಮತ್ತು ಏನು ಹೇಳ್ತಾರೆ ಬೆಂಡೆಕಾಯಿ, ಅದೆಲ್ಲ ಹಾಕ್ಕೊಂಡಿದ್ದೀವಿ. ಅಂದರೆ ಮನೆಗೂ ಸೊಪ್ಪು ಆಗತ್ತೆ ಚೆನ್ನಾಗಿ ಅಂತ ಹೇಳಿ. ನೋಡಿ ಪುದೀನ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಪುದೀನ ಚೆನ್ನಾಗಿದೆ. ಫ್ರೆಂಡ್ಸ್, ಇನ್ನು ಇಲ್ಲಿ ನಮ್ಮ ತೋಟ ನೋಡ್ಕೊಳ್ಳೋರಿಗೆ ಇದು ರೂಮು. ಇಲ್ಲಿ ಇವಾಗ ಚಳಿ ಎಲ್ಲ ಜಾಸ್ತಿ ಇರುತ್ತಲ್ವ, ಅದಕ್ಕಾಗಿ ಅವ್ರಿಗೊಂದು ಮಂಚ ಮಾಡಿಸಿದ್ದೀವಿ. ಈಗ ತಾನೇ ಬಂತು, ಅದನ್ನೇ ನೋಡೋಣ ಅಂತ ಹೇಳಿ ಕೂಡ ಬಂದ್ವಿ. ಇನ್ನು ಈ ಮನೆ ಮೇಲ್ಗಡೆ ಹೋದರೆ ಒಂದು ಬ್ಯೂಟಿಫುಲ್ ವ್ಯೂ ಇದೆ, ತೋರಿಸ್ತೀನಿ ನೋಡಿ. ಎಷ್ಟು ಸಖತ್ತಾಗಿದೆ ಅಲ್ವಾ. ನನಗಂತೂ ಈ ರೂಮ್ ಯಾವಾಗ ರೆಡಿ ಆಗುತ್ತೋ, ಯಾವಾಗ ಬಂದು ಇಲ್ಲಿ ಇರಬೇಕೋ ಹಂಗೆ ಅನಿಸ್ಬಿಟ್ಟಿದೆ. ಏಕೆಂದರೆ ಅಷ್ಟು ಚೆನ್ನಾಗಿದೆ. ಮೇಲ್ಗಡೆಯಿಂದ ನೋಡಲಿಕ್ಕೆ ಎಲ್ಲದೂ ಕಾಣುತ್ತಲ್ವ, ಸುತ್ತಮುತ್ತಲೂ ಇರುವಂತಹ ಎಲ್ಲ ತೋಟ, ಆ ಗಿಡಗಳೆಲ್ಲ ಕಾಣುತ್ತಲ್ವ, ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಬೋದು ಇಲ್ಲಿ. ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಲ್ವ ನಮ್ಮ ತೋಟ ಯಾವ ರೀತಿ ಆಗಿದೆ ಅಂತ. ಸೊ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ತಮ್ಮೆಲ್ಲರಿಗೂ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಾವು ಜನರು ಕೇಳ್ತಾ ಇದ್ದಾರೆ, ನಾವು ಹೆಂಗೆ ಪ್ಲಾನ್ ಮಾಡಿದ್ದೀರಾ, ನಮಗೂ ಹೇಳ್ಕೊಡಿ, ನಾವು ಮಾಡ್ಬೇಕಂತಿದ್ದೀವಿ. ಅದಕ್ಕೋಸ್ಕರನೇ ನಾನು ತೋರಿಸ್ದಂಗೆ. ಆ್ಯಂಡ್ ಈ ವಿಡಿಯೋ ಅಂತೂ ಅಂದರೆ ನಮಗೆ ತುಂಬ ಖುಷಿ ಇದೆ ಇಲ್ಲಿ ಬಂದಿರೋದಕ್ಕೆ. ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಇಲ್ಲಿ ಬಂದಾಗ ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ ನಮಗೆ. ಸೊ ಇನ್ನು ನಾವಿಲ್ಲಿ ಸ್ಟೇ ಬೇರೆ ಮಾಡ್ಬೇಕು ಅಂದ್ಕೊಂಡಿದ್ದೀವಲ್ವ, ಒಂದು 2 ಡೇಸ್ ಇದ್ದು ಹೋಗ್ತೀವಿ. ಸೊ ನಮಗೂ ಕೂಡ ಅದು ಒಳ್ಳೆ ಗಾಳಿ, ಒಳ್ಳೆ ಪರಿಸರ ತುಂಬ ಚೆನ್ನಾಗಿರುತ್ತೆ. ಸೊ ಇಂಥದ್ದೆಲ್ಲ ನೋಡಿ ನಾವು ಹೊರಗಡೆ ದುಡ್ಡು ಕೊಟ್ಟು ಇರಬೇಕಾಗ್ತಾ ಇದೆ. ಸೊ ಅಂಥದ್ದು ನಾವು ಮಾಡ್ಕೊಂಡಿದ್ದೀವಿ, ಅದೇ ಖುಷಿ. ಅದೇ ಕಾರಣಕ್ಕೇ ನಾವು ಈಗಲೇ ಮನೆ ಕಟ್ಸೋದು ಬೇಡ, ಫಾರ್ಮ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದು. ನೋಡಿ, ಈಗ ಮನೆಗೆ ಸ್ವಲ್ಪ ಪುದೀನ ಬೇಕು. ಇಂಥದ್ದೆಲ್ಲ ಫ್ರೆಶ್ ಆಗಿ ತೋಟದಲ್ಲಿ ಕಿತ್ಕೋಬೋದು. ಇದು ಸೊಪ್ಪಿದೆ, ಸುಮ್ಮನೆ ಇರ್ಬೇಕು ನೀನು. ಏನಿದು ಪುದೀನ, ಮಿಂಟ್. ಏನದು ಚಿನಿ? ಸರಿನಾ? ಇವತ್ತಿನ ಈ ವ್ಲಾಗ್ ಇಷ್ಟೇ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.